ಅಂದರೆ ಧರ್ಮವನ್ನು ಹಿಡಿಯಬೇಕು. ಧರ್ಮವನ್ನು ನಾವು ಕೆಲವೊಮ್ಮೆ ಹಂಗೆ ಆಗ್ಬಿಡುತ್ತೆ, ನಮ್ಮವ್ರ ಮೇಲಿನ ಮೋಹ ಕರ್ತವ್ಯವನ್ನೇ ಮರೆತು ಬಿಡ್ತೀವಿ. ಹಂಗಾದಾಗ ನಾವು ಧರ್ಮವನ್ನು ಕೈ ಬಿಡ್ತಾ ಇದ್ದೀವಿ ಅನ್ನೋದನ್ನು ಮರೆತು ನಮ್ಮವರನ್ನು ಉಳಿಸ್ಕೊಳ್ಳೋಕೆ ನೋಡ್ತೀವಿ. ಒಂದು ಹಂತ ಮೀರಿ ಆದಮೇಲೆ ಒಂದು ಪರಿಸ್ಥಿತಿ ಬರುತ್ತೆ. ಅದು ಹೇಗಿರುತ್ತೆ ಅಂದರೆ, ನೀನು ನನ್ನನ್ನು ಬಿಟ್ಟೆ ಅಲ್ವಾ, ಇವತ್ತು ನಾನು ನಿನ್ನನ್ನು ಬಿಡ್ತೀನಿ ಎನ್ನುತ್ತೆ ಧರ್ಮ ದೂರ ನಿಂತ್ಕೊಂಡು. ಅದಕ್ಕೆ ಧರ್ಮವು ರಕ್ಷತಿ ರಕ್ಷಿತ. ಇವತ್ತು ನೀನು ಧರ್ಮವನ್ನು ಇಡಿದ್ರೆ ನೀನು ಒಂಟಿ ಆಗ್ಬೋದು. ಕೆಲವೊಮ್ಮೆ ಸತ್ಯ ಹೇಳಿಬಿಟ್ರೆ, ನ್ಯಾಯದ ಪರ ನಿಂತರೆ ನೀನು ಒಂಟಿ ಆಗ್ಬೋದು, ಪರವಾಗಿಲ್ಲ. ಯಾಕಂದರೆ ಸುಳ್ಳಿನ ಜೊತೆ ಸಾವಿರಾರು ಜನ ಇರ್ತಾರೆ ಈ ಕಲಿಯುಗದಲ್ಲಿ, ಸತ್ಯದ ಜೊತೆ ನೀನು ಒಬ್ಬನೇ ಇದೆಯಾ, ತೊಂದರೆ ಇಲ್ಲ. ಸತ್ಯವೇ ಧರ್ಮ, ಸತ್ಯವೇ ಭಗವಂತ. ಆ ಸತ್ಯಕ್ಕಾಗಿ ಹೋರಾಡುವ ಸಮಯದಲ್ಲಿ ನೀವು ಸಾವಿಗೀಡಾದರೂ ಕೂಡ ಅದು ಸ್ವರ್ಗಕ್ಕೆ ಸೇರುವಂತಹ ಸಾವು. ಸುಳ್ಳಿನ ಜೊತೆ ತುಂಬ ಜನ ಇದ್ದಾರೆ ಅಂದರೆ ನಂಬರ್ ಆಫ್ ಪೀಪಲ್ಸ್, ತುಂಬ ಜನರು ಸುಳ್ಳಿನ ಜೊತೆ ಇದ್ದಾರೆ ಅಂದ ಮಾತ್ರಕ್ಕೆ ಅದು ಸತ್ಯ ಆಗಲ್ಲ. ಅಥವಾ ಸತ್ಯದ ಜೊತೆ ಒಬ್ಬನೇ ಇದ್ದಾನೆ ಅನ್ನೋ ಮಾತ್ರಕ್ಕೆ ಅದು ಸುಳ್ಳಾಗಲ್ಲ. ನಾನು ಈ ಟಿ ವಿ ಡಿಬೇಟ್ಗಳನ್ನು ಕೆಲವೊಮ್ಮೆ ನೋಡ್ತಾ ಇರ್ತೀನಿ, ಏನಾದರೂ ಪ್ರಮುಖ ವಿಚಾರ ಇದ್ದಾಗ. ಈ ಧರ್ಮ ಇತ್ತು, ಧರ್ಮದ ವಿಚಾರದಾಗ ಹೊಡೆದಾಡಿಕೊಂಡು ಪಾಪ ಸಮಾಜದಲ್ಲಿ ಕೆಟ್ಟ ಇಂಪ್ರೆಷನ್ ಸೃಷ್ಟಿ ಮಾಡ್ತಿದ್ದಾವೆ ಟಿ ವಿ ಚಾನಲ್ಗಳು. ಇರಲಿ, ನಾನಲ್ಲಿ ಸುಮ್ಮನೆ ಒಂದು ಅಬ್ಸರ್ವ್ ಮಾಡಿದೆ. ಒಂದು ಸುಳ್ಳನ್ನೇ ಯಾರೋ ಒಬ್ಬ ಏರು ಧ್ವನಿಯಲ್ಲಿ ಹೇಳ್ತಿದ್ದಾನೆ ಎಂದುಕೊಳ್ಳಿ, ಅದು ಸತ್ಯೋತ್ತರ ಕಾಣ್ಬಿಡುತ್ತೆ. ಇನ್ಯಾರೋ ಒಬ್ಬ ಸತ್ಯವನ್ನೇ ನಿಧಾನಕ್ಕೆ ಹೇಳ್ತಾವನು, ಇಲ್ಲ ಸ್ವಾಮಿ ಕೇಳಿಸ್ಕೊಳ್ಳಿ, ಹಂಗಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಿಧಾನಕ್ಕೆ ಹೇಳ್ತಾವನು ಸಮಾಧಾನವಾಗಿ. ಅಂದರೆ ಅವನು ಸತ್ಯನೇ ಹೇಳ್ತಿರ್ಲಿ, ಅವನು ಜೋರ ಕೂಗಾಡ್ತಿಲ್ಲ ಅಂದರೆ ಅವ್ನು ಸುಳ್ಳು ಹೇಳ್ತಾವನು ಬಿಡು ಅಂತ ಜನ ಅಂದ್ಕೊಳ್ತಾರೆ. ಅದೇ ಯಾರೋ ಒಬ್ಬ ಸುಳ್ಳನ್ನೇ ಕೂಗಾಡಿ ಹೇಳ್ತಾವನೆ, ಅದು ಸತ್ಯ ಥರ ಕಂಡುಬಿಡುತ್ತೆ. ಏ ಇಷ್ಟು ಜೋರಾಗಿ ಹೇಳ್ತಾನೆ ಅಂದರೆ ಅದು ಸತ್ಯನೇ ಬಿಡಿ ಅಂತ. ಹಾಗೆ ನಮ್ಮ ಜೀವನದಲ್ಲೂ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪವನ್ನು ಊರಿನವರೆಲ್ಲ ಮಾತಾಡಿದ ಮಾತ್ರಕ್ಕೆ ಏನಾಗ್ಬಿಡುತ್ತೆ, ಅಯ್ಯೋ ಊರಿನವರೆಲ್ಲ ಮಾತಾಡ್ತವ್ರೆ ಅಂದ್ರೆ ಅದು ಸತ್ಯನೇ ಇರಬೇಕು ಅಂತ ನಾವು ಅಂದ್ಕೊಂಬಿಡ್ತೀವಿ. ಯಾರೋ ನಿಮ್ಮ ಮನೆಯ ಪಕ್ಕದ ಹೆಣ್ಮಗಳು ಸರಿ ಇಲ್ಲ ಅಂದ್ಕೊಂಡು ಊರವರೆಲ್ಲ ಮಾತಾಡ್ತವ್ರೆ, ಬಟ್ ನಿಮಗೆ ಆ ಹೆಣ್ಮಗಳು ಸರಿ ಇದ್ದಾಳಲ್ವಾ ಅಂತ ನಿಮಗೆ ಗೊತ್ತು, ಬಟ್ ಊರಿನವರೆಲ್ಲ ಮಾತಾಡ್ತಿರೋ ಅಭಿಪ್ರಾಯ ನಾನು ಯಾಕೆ ಬಿಡಬೇಕು ಅಂತ ನನ್ನ ಅಭಿಪ್ರಾಯವನ್ನು ಸೈಡ್ಗಿಟ್ಬಿಟ್ಟು ನಾನು ಅವ್ರ ಜೊತೆ ಸೇರಿಬಿಡ್ತೀನಿ. ತುಂಬ ಸರಿ ಹಾಗೆ ಗುಂಪು ದೊಡ್ಡದಿದ್ದಾಗ ಅಲ್ಲಿ ಸುಳ್ಳು ಕೂಡ ಸತ್ಯ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಕೃಷ್ಣ ಹೇಳ್ತಿರೋದು ಅದನ್ನೇ, ನಿನ್ನ ಗುರು ನಿನ್ನ ಅಜ್ಜ ಎನ್ನುವ ಸಂಬಂಧದ ಸೆಳೆತವನ್ನು ಬಿಟ್ಟು ಯುದ್ಧ ಮಾಡು, ನಿರ್ಲಿಪ್ತವಾಗಿ ಯುದ್ಧ ಮಾಡು. ನನ್ನದು ನನ್ನವರು ಇದು ಯಾವ ಭಾವನೆಯೂ ಇರದಂತೆ ಯುದ್ಧ ಮಾಡು, ಆಗ ಮಾತ್ರ ನೀನು ಧರ್ಮಕ್ಕೆ ಹತ್ತಿರವಾಗ್ತೀಯ ಅಂತ. ಇದು 28ನೇ ಶ್ಲೋಕ. ನಾವು ಮುಂದಿನ ತರಗತಿಯಲ್ಲಿ 29ರಿಂದ ಇನ್ನು ಭಗವದ್ಗೀತೆ ದಿವಸ 2-3 ಶ್ಲೋಕ, ಇನ್ನೊಂದು ವಾರದಲ್ಲಿ ಆಲ್ಮೋಸ್ಟ್ 2ನೇ ಅಧ್ಯಾಯ ಮುಕ್ತಾಯವಾಗುತ್ತೆ. ನಿಮಗೆ ಆತ್ಮ ಜೀವ ಕೃಷ್ಣ ಇಲ್ಲಿ ಏನು ಹೇಳುತ್ತಿದ್ದಾನೆ, ಯಾಕೆ ಕೃಷ್ಣ ಅರ್ಜುನನನ್ನು ಯುದ್ಧ ಮಾಡು ಅಂತಿದ್ದಾನೆ, ಇದೆಲ್ಲವನ್ನ ಭಗವದ್ಗೀತೆ ತರಗತಿಯಾಗಿ ತುಂಬ ದಿನ ಆಯಿತು ಅಂತ ಮರೆತು ಬಿಟ್ಟಿರ, ಜೀವನ ಪೂರ್ತಿದು ನೆನಪಿರಬೇಕು. ಅರ್ಜುನನಿಗೆ ಇಲ್ಲಿ ಕೃಷ್ಣ ಒಟ್ಟಾರೆಯಾಗಿ ಬೋಧಿಸ್ತಾ ಇರೋ ಸಾರಾಂಶ ಏನಂದರೆ, ಜಗತ್ತಿನ ಯಾವುದೂ ಕೂಡ ಧರ್ಮದ ಮುಂದೆ ಸಮವಲ್ಲ. ಧರ್ಮಕ್ಕಾಗಿ ನೀನು ಯಾರನ್ನು ಬಿಡಬೇಕಾಗಿ ಬಂದರೂ ಕೂಡ ಅದು ಅನಿವಾರ್ಯ ಮತ್ತು ಅದೇ ಸೂಕ್ತ. ನಿನ್ನ ಗುರು ನಿನ್ನ ಅಜ್ಜ ಹೀಗೆ ಏನೇನೋ ಭಾವನಾತ್ಮಕವಾಗಿ ಕತೆ ಕಟ್ಟಿಕೊಂಡು ಧರ್ಮವನ್ನು ಬಿಡಬೇಡ ಅಂತ. ಸ್ಕೂಲಲ್ಲಿ ಓದ್ತಾ ಇರೋ ಚಿಕ್ಕ ಮಕ್ಕಳು, ಒಂದು 8ನೇ ಕ್ಲಾಸು 9ನೇ ಕ್ಲಾಸು, ಆ ಶಾಲೆಯಲ್ಲಿ ಒಬ್ಬ ಟೀಚರ್ ಇದ್ದಾನೆ, ಮತ್ತು ಅವನು ಕ್ಲಾಸ್ ರೂಮಲ್ಲಿ ಸಿಗರೇಟ್ ಸೇದುವಷ್ಟು ಮೂರ್ಖ ದುರಹಂಕಾರಿ. ಮಕ್ಕಳಿಗೆ ಅದು ತಪ್ಪು ಅಂತ ಗೊತ್ತು. ಸರ್ ಇದೇನು ಸರ್ ನೀವಿಂಥ ಕೆಲಸ ಮಾಡ್ತಿದ್ದೀರಿ, ಇದು ತಪ್ಪು. ಮಕ್ಕಳಿಗೆ ಹೇಳಬೇಕು ಅಂತ ಅನಿಸಿದ್ರು ಹೇಳಲಿಕ್ಕಾಗಲ್ಲ, ಒಂದು ಅವ್ರ ಗುರುಗಳು, ಎರಡು ಕೇಳ್ಬೋದೋ ಏನೋ, ಕೇಳಿದ್ರೆ ತಪ್ಪಾಗ್ಬೋದು.
ಆ ಗುರು ಎಷ್ಟೇ ದೊಡ್ಡವನಾಗಿರಲಿ, ಆತನ ತಪ್ಪು ಕೆಲಸ ಕಂಡಾಗ ಇದು ತಪ್ಪು ಅಂತ ಹೇಳಬೇಕು. ನನ್ನನ್ನು ಶಾಲೆಯಿಂದ ತೆಗೆದುಹಾಕಿದ್ರು ಪರವಾಗಿಲ್ಲ. ಅಂದರೆ ಧರ್ಮ ನಿಮ್ಗೆ ಅಷ್ಟು ಕೆಲವೊಮ್ಮೆ ನೋವು ಕೊಟ್ಟುಬಿಡುತ್ತೆ, ಅಯ್ಯೋ ನಾನು ಅವ್ರಿಗೆ ಹೇಳಿದ್ದೆ ತಪ್ಪಾಯ್ತಾ. ಸರ್ ನೀವು ಮಾಡ್ತಿರೋದು ಸರಿ ಇಲ್ಲ ಸರ್, ನಾನು ಹಂಗೆ ಹೇಳ್ದಾಗ ಏನಾಗ್ಬೋದು ಅಬ್ಬಬ್ಬ ಅಂದರೆ ಎರಡು ಏಟು ಇಟ್ಕೊಂಡು ಹೊಡಿಬೋದು, ಹೆಡ್ ಮೇಸ್ಟ್ರಿಗೆ ನಮ್ಮ ಬಗ್ಗೆ ಇಲ್ಲದ ಸಲ್ಲದು ಹೇಳಿ ನಮ್ಮನ್ನು ಶಾಲೆಯಿಂದ ಆಚೆ ಹಾಕ್ಬೋದು. ಅಂದರೆ ಧರ್ಮ ನೀನು ಒಂಟಿ ಮಾಡಿಬಿಡುತ್ತೆ, ನೀನು ಅದಕ್ಕೆ ತಯಾರಿರಬೇಕು ಅಂತ. ಅದಕ್ಕೆ ಇಡೀ ಮಹಾಭಾರತ ನಮಗೇನು ಹೇಳ್ತಾ ಇದೆ ಅಂದರೆ, ದುರ್ಯೋಧನ ಅಂದರೆ ಕೌರವರು ಅಂದರೆ ದುಷ್ಟರು ಅಂತ. ದುಷ್ಟರ ಕಡೆ 11 ಅಕ್ಷೋಹಿಣಿ ಸೈನ್ಯ ಇತ್ತಂತೆ, ಅದೇ ಪಾಂಡವರ ಕಡೆ 7 ಅಕ್ಷೋಹಿಣಿ ಇತ್ತಂತೆ. ಅಂದರೆ ಕೆಟ್ಟದ್ರ ಕಡೆ ತುಂಬ ಜನ ಇರ್ತಾರೆ ಅಂತ ಅರ್ಥ, ಒಳ್ಳೆಯದ್ರ ಕಡೆ ಕಡಿಮೆ ಜನ ಇರ್ತಾರೆ. ಆದರೆ ಇದಕ್ಕೂ ಇನ್ನೊಂದು ದೊಡ್ಡ ಮೀರಿದ ಸಂದೇಶ ಏನಂದರೆ, ಕೆಟ್ಟವ್ರ ಜೊತೆ ತುಂಬ ಜನ ಇರ್ಬೋದು ಆದರೆ ಅಂತಿಮವಾಗಿ ಗೆಲ್ಲೋದು ಒಳ್ಳೆಯದೇ ಅಂತ. ಕೌರವರ ಜೊತೆ ಇದ್ದಿದ್ದು 11 ಅಕ್ಷೋಹಿಣಿ ಸೈನ್ಯ ಅಂದರೆ ಮಿನಿಮಮ್ 60-50 ಲಕ್ಷ ಜನ, ಪಾಂಡವರ ಜೊತೆ ಇದ್ದಿದ್ದು 7 ಅಕ್ಷೋಹಿಣಿ ಸೈನ್ಯ. ಅಂದರೆ ಒಳ್ಳೆಯವ್ರ ಜೊತೆ ಕಡಿಮೆ ಜನ ಇರೋದು. ಈಗ ಸುಮ್ಮನೆ ಎಲೆಕ್ಷನಿಗೆ ನಿಂತ್ಕೊಂಡು ಏನಾನು ಸೀರೆ ಹಂಚಲ್ಲ, ಕುಕ್ಕರ್ ಹಂಚಲ್ಲ, ನಾನು ದುಡ್ಡು ಕೊಡಲ್ಲ, ನಾನು ಮಾಂಸದ ಊಟ ಹಾಕಲ್ಲ, ನಾನು ಏನೂ ಕೊಡಲ್ರಪ್ಪ, ನಾನು ಗೆದ್ದ ಮೇಲೆ ಬೇಕಾದ್ರೆ ನಿಮ್ಮೆಲ್ಲರಿಗೂ ಕೆಲಸ ಮಾಡಿಕೊಡ್ತೀನಿ, ನನ್ನನ್ನು ಗೆಲ್ಲಿಸಿ ಅಂದರೆ ಒಬ್ಬರು ನಿಮ್ಮ ಮನೆ ಹತ್ರಕ್ಕೂ ಬರಲ್ಲ. ಅದೇ ರಾತ್ರಿ ಹೊತ್ತು ಕದ ತೊಟ್ಟುಬಿಟ್ಟು ಎಲ್ಲರಿಗೂ 500 ರೂಪಾಯಿ ಕೊಡು, ಬೆಳಿಗ್ಗೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ, ಅದೇ ಮನೆ ಮುಂದೆ ಎಲ್ಲ ಬಂದು ನಿಂತಿರ್ತಾರೆ. ಅಂದರೆ ನಾನು ಹೇಳ್ತಿರೋದು, ನೀನು ಸತ್ಯ ಧರ್ಮ ಅಂತ ಹೋದಕ್ಕೆ ಸಹಜವಾಗಿ ನೀನು ಒಂಟಿ ಆಗ್ತೀಯ. ಯಾಕಂದರೆ ಆ ಸತ್ಯ ಧರ್ಮಗಳು ಈ ಜನರಿಗೆ ಏನನ್ಸುತ್ತೆ ಅಂದರೆ, ಅದರಿಂದ ಏನು ಪ್ರಯೋಜನ ಬಾರೋ ಅನಿಸುತ್ತೆ. ಅವ್ರಿಗೆ 4 ಕಾಸು ಎಲ್ಲಿ, ಅದು ಕೊಲೆಗಾರನಿಂದ ಬಂದರೂ ಕೂಡ ಅವ್ರಿಗೆ ದುಡ್ಡು ಬೇಕಷ್ಟೇ. ಏ ಇವನು ಕೊಲೆಗಾರನಪ್ಪ, ಇವನಿಂದ ಹೋಗಬಾರ್ದು, ದುಡ್ಡು ಕೊಟ್ಟರು ಹೋಗಬಾರ್ದು ಅನ್ನೋ ಬುದ್ಧಿ ಇಲ್ಲ. ಅವನು ಕೊಲೆಗಾರನೋ ಅತ್ಯಾಚಾರಿಯೋ ನನಗೆ ಅದು ಬೇಕಿಲ್ಲ, ನನಗೆ ಅವನು ದುಡ್ಡು ಕೊಟ್ಟರೆ ನಾನು ಅವನಿಗೆ ಜೈಕಾರ ಆಗ್ತೀನಿ ಅನ್ನೋ ಮನಸ್ಥಿತಿ ಇವತ್ತು. ಈ ಬುದ್ಧಿ ನಾವು ಈ ಭಗವದ್ಗೀತೆಯಿಂದ ಕಲಿಬೇಕಾಗಿರೋದೇ ಅದು. ಅದೇನೇ ಪರಿಸ್ಥಿತಿ ಬರಲಿ, ನಾನು ಕೆಟ್ಟವ್ರ ಜೊತೆ ಹೋಗಲ್ಲ. ಆ ಕೆಟ್ಟವನ ಹಿಂದೆ 1000 ಜನ ಇರಲಿ, ನಾನು ಒಂಟಿಯಾಗಿರ್ತೀನಿ. ಬೇಕಾದರೆ ಒಳ್ಳೆಯದನ್ನೇ ಆಯ್ಕೆ ಮಾಡಲಿಕ್ಕೆ ಧೈರ್ಯ ಬೇಕು. ಅದನ್ನು ನಾವು ನೀವು ಕಲಿಬೇಕಾಗಿದೆ ಅಂತ. ಮಹಾಭಾರತ ಯುದ್ಧ ಅಂತ ಬಂದಾಗ ನನಗೆ ಬಹಳ ಮುಖ್ಯ ಅನಿಸೋದು, ದುಷ್ಟರ ಜೊತೆ ತುಂಬ ಜನ ಇದ್ದರು ಆದರೆ ಒಳ್ಳೆಯದ್ರ ಜೊತೆ ಭಗವಂತನೇ ಇದ್ದ, ಕೃಷ್ಣನೇ ಇದ್ದು ಬಿಟ್ಟಿದ್ದ. ತುಂಬ ಜನ ಇದ್ದ ಮಾತ್ರಕ್ಕೆ ಗೆಲುವು ಸಿಗುತ್ತೆ ಅಂತ ಏನಿಲ್ಲ, ಆದರೆ ಸತ್ಯ ಇದ್ದಾಗ ಗೆಲುವು ಸಿಗುತ್ತೆ. ಇರಲಿ, ಇದು ಭಗವದ್ಗೀತೆ ತರಗತಿ ಇದೆಲ್ಲದಕ್ಕೂ ಮೀರಿ ನಿಮ್ಮ ಜೀವನಕ್ಕೆ ಉಪಯೋಗ ಆಗ್ತಕ್ಕಂತಹ ವಿಚಾರ ಅಂದುಕೊಂಡು ಈಗ ಸಿ ನಾನು ಅಷ್ಟೇ ನಿಮ್ಮಂಗೆ ನಾನು ಪ್ರತಿದಿನ ಕಲಿತಾ ಇದ್ದೀನಿ. ಪ್ರತಿದಿನ ನನ್ನನ್ನು ನಾನು ವ್ಯರ್ಥವಾಗಿರೋ ಬಂಡೆ ಥರ ಇದ್ದವನು. ಈಗ ನಾನು ನಿಧಾನಕ್ಕೆ ಯಾರೋ ನನ್ನನ್ನು ಬಂದು ಕೆತ್ತಿ ಶಿಲೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನನ್ನನ್ನು ನಾನು ಪ್ರತಿದಿನ ಕೆತ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಒಂದು ದಿವಸ, ಯಾವತ್ತೂ ಒಂದು ದಿವಸ ನಮ್ಮನ್ನು ನಾವು ಯಾವ ಮಟ್ಟಿಗೆ ನಾವೇ ನಮ್ಮ ಬದುಕಿನ ಶಿಲ್ಪಿ ನಾವೇ ಆಗಬೇಕು, ನಾವೇ ಕಿತ್ಕೊಳ್ತಾ ಹೋಗಬೇಕು. ನಮ್ಮನ್ನು ಸುಂದರ ವಿಗ್ರಹವಾಗಿ ಯಾರೋ ಬಂದು ಮಾಡಲ್ಲ, ನಾವೇ ಬೇಡದೆ ಇರೋದನ್ನು ಕಿತ್ತು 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 ಎಸ್ತು ಒಂದು ದಿನ ನೀವು ಶಿಲೆ ಆಗ್ತೀರಿ, ನೀವು ವಿಗ್ರಹವಾಗ್ತೀರಿ, ಮತ್ತು ನಿಮಗೆ ಪೂಜೆ ಸಿಗುತ್ತೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಮುಂದಿನ ತರಗತಿಯಲ್ಲಿ 29 ಶ್ಲೋಕದಿಂದ ಶುರು ಮಾಡೋಣ. ಕೃಷ್ಣ ಅರ್ಜುನರ ಸಂವಾದ ನಿಮ್ಮ ಮನಸ್ಸಲ್ಲಿ, ನಿಮಗೆ ಎಷ್ಟು ಜನ್ಮ ಇದ್ದಾವೋ ಅಷ್ಟು ಜನ್ಮವೂ ಈ ಜ್ಞಾನ ನಿಮ್ಮ ಆತ್ಮದೊಂದಿಗೆ ಪ್ರಯಾಣಿಸಲಿ. ಆ ಭಗವಂತನ ಸ್ಮರಣೆಯಲ್ಲಿ ನಿಮ್ಮ ಇಡೀ ದಿನ ಇಡೀ ಬದುಕನ್ನು ಕಳೆಯುವಷ್ಟು ಭಗವಂತ ನಿಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸ್ತೀನಿ. ಮತ್ತೆ ನಾವು ಯಾರು ಸರ್, ನಾನು ಜ್ಯೋತಿ ಲಕ್ಷ್ಮಿ. ಹೇಳುವ
ಸರ್ ಒಬ್ರು ಗುಲ್ಬರ್ಗದಿಂದ ಒಬ್ರು ಫೋನ್ ಮಾಡಿದ್ರು ಸರ್, ಅವ್ರು ನಿಮ್ ಜೊತೆ ಮಾತಾಡ್ಬೇಕಂತೆ, ತುಂಬಾ ಕಷ್ಟದಲ್ಲಿದ್ದಾರೆ ಸರ್ ಅವರು. ನಿಮ್ಗೆ ಮೆಸೇಜ್ ಮಾಡ್ಲಿಕ್ಕೆ ಹೇಳುದ ಸರ್, ಮಾತಾಡ್ತೀರಾ? ಮೆಸೇಜ್ ಮಾಡ್ಲಿಕ್ಕೆ ಹೇಳುವ, ಬಟ್ ನಾನು ಸಮಯ ಕೊಟ್ಟು ಆಮೇಲೆ ಮಾತಾಡ್ತೀನಿ. ಹ್ಮ್, ನಾನು ನೋಡಿದೆ ಗ್ರೂಪಲ್ಲಿ ನೋಡಿದೆ, ನೀವು ಅವ್ರ ಜೊತೆ ಮಾತಾಡಿದ್ದೀರಿ ಪಾಪ, ಒಳ್ಳೇದದು. ಹ್ಮ್, ಅದು ಭಾಳ ಒಳ್ಳೆ ಗುಣ, ಶುಭವಾಗಲಿ. ಹ್ಮ್, ಮತ್ತೆ ನಾವು ಶುಕ್ರವಾರದ ತರಗತಿಯಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ, ನಿಮ್ಮ ಕುಟುಂಬಕ್ಕೆ ನೆಮ್ಮದಿ, ಸಂತೋಷ, ಜ್ಞಾನದ ದಾರಿಯಲ್ಲಿ ನಿಮ್ಮನ್ನೆಲ್ಲ ಭಗವಂತ ಮುನ್ನಡೆಸಲಿ. ಒಳ್ಳೆಯ ಜನರ ಪರಿಚಯವಾಗಲಿ, ಈ ಜಗತ್ತಲ್ಲಿರೋ ಎಲ್ಲ ಒಳ್ಳೆಯದು ನಿಮ್ಮ ಕಡೆ ಹರಿದು ಬರಲಿ. ಶುಭವಾಗಲಿ, ಶುಭ ದಿನ. ಹರೇ ಕೃಷ್ಣ. ಹರೇ ಕೃಷ್ಣ. ನಮಸ್ಕಾರ. ಹರೇ ಕೃಷ್ಣ, ಹರೇ ಗೋವಿಂದ, ನಮಸ್ತೆ, ಶುಭೋದಯ. ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ, ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿ ಕೇಳ್ತಾ ಇದೆಯಲ್ಲ? ಸಂತೋಷ. ಓಕೆ, ಎಲ್ಲ ಜಾಯಿನ್ ಆಗಿದ್ದಾರೆ ಅಂದ್ಕೊಳ್ತೀನಿ. ಹ್ಮ್, ಹೇಮಲತಾ ಅವರೇ ನಮಸ್ತೆ, ಪುಷ್ಪಲತಾ ಅವರೇ ನಮಸ್ತೆ, ಶಂಕ್ರವ್ವ ನಮಸ್ತೆ, ಕೆಂಪಮ್ಮ ನಮಸ್ತೆ, ಸರ್ವೇಶ್ ನಮಸ್ತೆ, ಬಸವರಾಜ್ ನಮಸ್ತೆ, ರಾಜು ನಮಸ್ತೆ, ನಮಸ್ತೆ. ಓ ಬಸವರಾಜ್ ಸರ್, ಏನು ಭಾಳ ಅಪರೂಪ ಆಗ್ಬಿಟ್ರೆ ನಿಮ್ಮನ್ನ ಆಲೆ ನೋಡಿ, ತುಂಬ ದಿನ ಆಯಿತು, ಆದಂಗೆ ಆಗ್ತಾ ಇದೆ ನನಗೆ. ಓಕೆ, ಮೋಸ್ಟ್ಲಿ ಮಾತಾಡಕ್ಕೆ ಸಿಕ್ಕಿಲ್ಲ ಅನ್ಸುತ್ತೆ ನೀವು. ನೆನ್ನೆ ಸತ್ಸಂಗದಲ್ಲಿ ಬಂದಿದ್ರಾ? ಸಂತೋಷ, ಸಂತೋಷ. ಕವಿತಾ ಅವರೇ ನಮಸ್ತೆ, ಜ್ಯೋತಿ ಲಕ್ಷ್ಮಿ ಅವರೇ ನಮಸ್ತೆ, ಶಿವಲೀಲಾ ಅವರೇ ನಮಸ್ತೆ, ವೀಣಾಮ್ಮ ಅವರೇ ನಮಸ್ತೆ. ಇಲ್ಲಿ ಯಾದೇವಿ ಸರ್ವಭೂತೇಶು ಎಲ್ಲ ಶ್ಲೋಕಗಳು ಮುಗೀತು ಅಂತ ಭಾವಿಸ್ತೀನಿ. ಮುಗೀತಲ್ವಾ? ನಾವು ಇನ್ನೂ ಇದಾವ. ಓಕೆ, ಈಗ ಎಷ್ಟು ಬರ್ಕೊಂಡಿದ್ದೀರಿ ಅಷ್ಟಕ್ಕಿರಲಿ, ನಾನು ಅದನ್ನು ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಪ್ರತಿ ಸಾರಿ ನೋಡಿ, ಜ್ಞಾನಾಶ್ರಮದ ವಿಚಾರ ಅಂತ ಬಂದಾಗ ಅದರ ಮೂಲ ಉದ್ದೇಶವೇ ಧ್ಯಾನ, ಜ್ಞಾನ, ಮೌನ. ಈ ಧ್ಯಾನ, ಜ್ಞಾನ, ಮೌನ, ಈ ಮೂರು ಈ ಮನುಷ್ಯ ಜೀವನದಲ್ಲಿ ಬರತಕ್ಕಂತಹ ಎಲ್ಲ ಭವಸಾಗರದ ಅಂದರೆ ಈ ದುಃಖ ಸಾಗರವನ್ನು ದಾಟಲಿಕ್ಕೆ ಬೇಕಾಗಿರ್ತಕ್ಕಂತಹ ಮೂರು ಪ್ರಮುಖವಾದ ಅಸ್ತ್ರ ಧ್ಯಾನ, ಜ್ಞಾನ, ಮೌನ. ಧ್ಯಾನ ಅನ್ನೋದು ಸರ್ವಶ್ರೇಷ್ಠವಾದ ಪರಿಹಾರ. ನೋಡಿ, ನಮ್ಮ ಎಲ್ಲ ದೇವಾನುದೇವತೆಗಳು ಅವರು ಕಮಲದ ಮೇಲೆ ಕೂತಿರಲಿ, ಹುಲಿ ಚರ್ಮದ ಮೇಲೆ ಕೂತಿರಲಿ, ಶೇಷನ ಮೇಲೆ ಕೂತಿರುವ ವಿಷ್ಣು ಆಗಲಿ, ಶಿವ ತಪಸ್ಸು, ಅಂದರೆ ಯಾವುದೇ ಭಗವಂತನನ್ನು ನೋಡಿದ್ರೂ ಬಹುತೇಕ ಧ್ಯಾನ ಸ್ಥಿತಿಯಲ್ಲಿ ಯಾಕೆ ಇದ್ದಾರೆ ಅಂದರೆ, ಆ ಸ್ಥಿತಿಯಿಂದ ಮನುಷ್ಯ ದುಃಖಕ್ಕೊಳಗಾಗುವುದನ್ನು ತಪ್ಪಿಸಿಕೊಳ್ಳಬಹುದು, ಮತ್ತು ಆ ಭವಸಾಗರದಿಂದ ತುಂಬ ದೂರ ಹೋಗುವಂತಹ ಏಕೈಕ ದಾರಿ ಧ್ಯಾನ. ನೀವು ತರಗತಿಗೆ ಬರೋಕ್ಕಿಂತ ಮುಂಚೆ ಅಥವಾ ತರಗತಿ ಇಲ್ಲದೇ ದಿನ ಇದ್ದಾಗಲೂ 4:30 to 5 ಅಷ್ಟರಲ್ಲಿ ಎದ್ದು ಫ್ರೆಶಪ್ ಆಗಿ ನಿತ್ಯ ಕರ್ಮಗಳನ್ನು ಮುಗಿಸಿ 20-25 ಧ್ಯಾನದಲ್ಲಿ ಹೇಳುವ ಪ್ರಕಾರ, ನಿಮ್ಮ ನಿಮ್ಮ ವಯಸ್ಸೆಷ್ಟಿದೆಯೋ ಅಷ್ಟು ನಿಮಿಷ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಸರಿ, ಅಷ್ಟು ಆಗ್ತಾ ಇಲ್ಲ, ನನಗೆ ಸಮಯ ಇಲ್ಲ ಅಂದಾಗ ಮಿನಿಮಮ್ 15 ನೀವು ಮನಸ್ಸನ್ನು ಏಕಾಗ್ರತೆಯಲ್ಲಿಡಬೇಕು. ಆ ಧ್ಯಾನದ ಸಮಯದಲ್ಲಿ ಸಂಸಾರ ನೆನಪಿಗೆ ಬರ್ಬೋದು, ಇನ್ಯಾರೋ ನೆನಪಿಗೆ ಬರ್ಬೋದು, ಯಾವುದೋ ಸಾಲ ಶೂಲ ಆಸೆ ಆಕಾಂಕ್ಷೆ
ಸೌಂದರ್ಯ ಈ ಎಲ್ಲವನ್ನು ಬಿಟ್ಟು ನಾನು ನನ್ನ ಅಂತರಾತ್ಮದ ಬಗ್ಗೆ, ಅರ್ಥಾತ್ ನನ್ನಲ್ಲಿ ಕೋಪ ಇದೆಯಾ, ನನ್ನಲ್ಲಿ ದ್ವೇಷ ಇದೆಯಾ, ನನಗೆ ಶತ್ರುಗಳ ಲಿಸ್ಟ್ ಇದೆಯಾ ಅಥವಾ ನನ್ನ ಮಿತ್ರರ ಲಿಸ್ಟ್ ಇದೆಯಾ, ಇದು ಯಾವುದಕ್ಕೂ ಅರ್ಥವೇ ಇಲ್ಲ. ನಾನು ನನ್ನನ್ನು ನಾನು ತಿದ್ದಿಕೊಳ್ಳಿಕ್ಕೆ ನನಗೆ ಮನುಷ್ಯ ಜನ್ಮ ಸಿಕ್ಕಿದೆ, ನಾನು ಪಶುವಾಗಿ ಹುಟ್ಟಿದ್ದೀನಿ, ನನಗೆ ಸರಿ ತಪ್ಪುಗಳು ಗೊತ್ತಿರಲಿಲ್ಲ, ನಿಧಾನವಾಗಿ ನನಗೆ ಅದು ಗೊತ್ತಾಗ್ತಾ ಇದೆ, ನಿಧಾನಕ್ಕೆ ನಾನು ಮನುಷ್ಯನಾಗ್ತಾ ಇದ್ದೀನಿ. ಹೀಗೆ ನಮ್ಮನ್ನು ನಾವು ಸರಿ ಮಾಡಿಕೊಳ್ಳಿಕ್ಕೆ ಸಿಕ್ಕಿರೋದು ಈ ಮನುಷ್ಯ ಜನ್ಮ. ವೈಯಕ್ತಿಕವಾಗಿ ನಾನು ಧ್ಯಾನವನ್ನು ಯಾಕೆ ಹೆಚ್ಚು ಪ್ರೀತಿಸ್ತೇನೆ ಅಂದರೆ, ಇಲ್ಲಿ ಇನ್ಯಾರೋ ಬೊಟ್ಟು ಮಾಡಿ ನಮಗಿದು ಸರಿ ಇದು ತಪ್ಪು ಅಂತ ಹೇಳುವ ಮುಂಚೆ ನನ್ನ ತಪ್ಪುಗಳೇ ನನಗೆ ಅರಿವಾಗಬೇಕು, ಮತ್ತು ನನ್ನ ಪ್ರಬಲತೆಗಳು, ನನ್ನ ಪ್ಲಸ್ ಪಾಯಿಂಟ್ಗಳು ನನಗೆ ಅರಿವಾಗಬೇಕು. ನನ್ನ ಪ್ಲಸ್ ಪಾಯಿಂಟ್ಗಳನ್ನು ನೆನಪು ಮಾಡಿಕೊಂಡು ಅದನ್ನು ಇನ್ನಷ್ಟು ನಾನೇ ಪೋಷಣೆ ಮಾಡಿಕೊಳ್ಬೇಕು, ನನಗೆ ನಾನೇ ಶಭಾಷಗಿರಿ ಹೇಳಿಕೊಳ್ಬೇಕು. ಜೊತೆಗೆ ನನ್ನ ದೋಷಗಳನ್ನು ನಾನು ಗಂಡ ಮಕ್ಕಳ ಜೊತೆ ಕೂಗಾಡ್ತಿದ್ದೀನಾ ಅಥವಾ ಬೇರೆ ಯಾವುದೋ ಸಂಸಾರದ ಬಗ್ಗೆ ಮಾತಾಡಿಕೊಂಡು ಸಮಯ ವ್ಯರ್ಥ ಮಾಡ್ಕೊಳ್ತಿದ್ದೀನಾ ಅಥವಾ ಯಾವುದೋ ನಷ್ಟದ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಕೂತಿದ್ದೀನಾ, ಸರಿ ಈ ಬದುಕು ಎಷ್ಟು ದಿನ ಇದ್ದು, ನಾನು ಹಿಂಗಾಯ್ತಲ್ಲ ಹಂಗಾಯ್ತಲ್ಲ ಅಂತ ನನ್ನ ಇರುವ ಅಲ್ಪ ಸ್ವಲ್ಪ ಆಯಸ್ಸು ಗೊತ್ತಿಲ್ಲ ಅದಿನ್ನೆಷ್ಟಿದೆಯೋ, ಅದನ್ನು ನಾನು ಬರೀ ಚಿಂತೆಯಲ್ಲೇ ಅವರಿವ್ರ ಯೋಚನೆಯಲ್ಲೇ ಇದರಲ್ಲೇ ಕಳೆದುಬಿಟ್ರೆ ನಾನು ಬದುಕಲ್ಲಿ ಬದುಕಿದ್ದೇನು ಬಂತು. ಹೀಗೆ ಯೋಚನೆ ಮಾಡ್ತಾ, ಯಾಕಂದರೆ ಮನೆಯಲ್ಲಿ ನಿಮಗೆ ಇಷ್ಟವಿಲ್ಲದ್ದು ಸಾವಿರ ನಡೀತಾ ಇರ್ಬೋದು, ಆದರೆ ಈಗ ನಾವು ಯಾವ ಹಂತಕ್ಕೆ ಬಂದಿದ್ದೀವಿ ಅಂದರೆ ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಂಡು ಬಿಟ್ಟರೆ ನನಗೆ ಯಾವ ಸಂಬಂಧವೂ ಇಲ್ಲ, ನನಗೊಬ್ಬನೇ ಬಂದು ಭಗವಂತ, ಭಗವಂತನಿಗೊಬ್ಬನೇ ನಾನು, ಆತ್ಮ ಪರಮಾತ್ಮಗಳು ಮಾತ್ರ ಅವಿನಾಶಿ, ಅಂದರೆ ನಾಶವಾಗದೇ ಇರುವುದು, ಬೇರಾಗದೇ ಇರುವುದು ಪರಮಾತ್ಮನೇ. ನೋಡಿ, ಅಂತರಾತ್ಮಕ್ಕೆ ಕಾವಲಾಗಿ ನಿಂತಿರತಕ್ಕಂಥವನೇ ಪರಮಾತ್ಮ. ಯಮಧರ್ಮರಾಯ ತನ್ನ ದೂತರನ್ನು ಕಳಿಸ್ತಾನೆ, ಹೋಗು, ಅಲ್ಲೊಬ್ಬ ಪಾಪಿ ಇದ್ದಾನೆ, ಅವನು ಸಾಯೋ ಸಮಯ ಬಂದಾಯಿತು, ಅವನ ಆತ್ಮವನ್ನು ಆ ದೇಹದಿಂದ ಬೇರ್ಪಡಿಸಿ ಆ ಆತ್ಮವನ್ನು ಕರ್ಕೊಂಡು ಬನ್ನಿ, ಇಲ್ಲಿ ನರಕ ತೋರಿಸೋಣ ಅವನಿಗೆ ಅಂತ. ಆಗಲೂ ಭಗವಂತ ನಿಮ್ಮನ್ನು ಬಂದು ಕಾಪಾಡುವುದಿಲ್ಲ. ನೀವು ಹಾಗೇನಾದರೂ ಪರಮ ಭಕ್ತರಾಗಿದ್ದರೆ ಸಾವಿನ ಸಮಯದಲ್ಲೂ ಭಗವಂತನನ್ನು ನೆನಪಿಸಿಕೊಳ್ಳುವಷ್ಟು, ಈಗ ನೋಡಿ ನಮಗೊಂದು ನೋವಾದಾಗ ಅಯ್ಯೋ ಯಪ್ಪ ಅಂತೀವಿ ಹೊರತು ಭಗವಂತ ಅಂತೀವ ಇಲ್ಲ. ನೋಡಿ, ಕೆಲವೊಬ್ರು ಇರ್ತಾರೆ ಮಾತು ಮಾತಿಗೆ ಅವ್ರಿಗೆ ಏನೇ ತೊಂದರೆ ಆದರೂ ಏನೇ ಒಳ್ಳೆಯದಾದರೂ ನಾರಾಯಣ ಅಂತಾರೆ, ಈಶ್ವರ ಅಂತಾರೆ. ಅಂದರೆ ನಾನು ಮೊದಲಿಂದಲೇ ರೂಢಿ ಮಾಡ್ಕೊಳ್ಬೇಕು ಅದನ್ನು, ಚಿಕ್ಕ ಪುಟ್ಟದೇನೋ ಆದಾಗ ಕೃಷ್ಣ ಕೃಷ್ಣ ರಾಮ ರಾಮ. ನೋಡಿ, ನಮ್ಮ ಹಿರಿಯರು ಹಿಂಗೆಲ್ಲ ಮಾಡಿಕೊಂಡು ಬರ್ತಿದ್ರು. ಕಾರಣ, ನಮ್ಮ ಈ ಬದುಕು ಯಾವುದೋ ದುರಂತದಲ್ಲಿ ಮುಕ್ತಾಯವಾಗುವ ಸಮಯದಲ್ಲಿ ಮಕ್ಕಳೂ ಬರಲ್ಲ, ಹೆಂಡತಿನೂ ಬರಲ್ಲ, ಗಂಡನೂ ಬರಲ್ಲ. ನಾವು ಕರೆಯಬೇಕಾಗಿರುವುದು ನಮ್ಮೆಲ್ಲರ ತಂದೆಯಾದ ಆ ಭಗವಂತನನ್ನು. ಆಗ ಮಾತ್ರ ನಮ್ಮ ಸಾವು ಕೂಡ ಒಂಚೂರು ನಿರಾಳವಾಗಿ ಆಗುತ್ತೆ ಅಂತ. ನಾನು ಅದಕ್ಕೆ ನಿನ್ನೆ ಸತ್ಸಂಗದಲ್ಲಿ ಅಜಾಮಿಳನ ಕಥೆಯನ್ನು ಹೇಳ್ತಾ ಇದ್ದೆ, ನಮ್ಮ ಭಾಗವತದಲ್ಲಿ ಬರತಕ್ಕಂಥ ಒಂದು ಕಥೆ. ನಾರಾಯಣ ಅಂತ ಭಗವಂತನನ್ನು ನೆನೆಸ್ಕೊಳ್ಳೋಕ್ಕಾಗಲಿಲ್ಲ ಅವನಿಗೆ, ಅವನು ಪರಮ ಪಾಪಿ ಆಗಿಬಿಟ್ಟಿದ್ದ. ಹೆತ್ತ ತಂದೆಯನ್ನೇ ಹೊಡೆದು ಮನೆಯಿಂದ ಹೊರಗಡೆ ಹಾಕಿದ್ದ. ಯಾವುದು ಧಾಮ ನಡತೆಗಿಟ್ಟ ಹೆಣ್ಣನ್ನು ಮದುವೆ ಆಗಲಿಕ್ಕೋಸ್ಕರ ಅಥವಾ ಅವಳ ಅಂದಕ್ಕೆ ಸೋತು ತನ್ನ ತಂದೆಯನ್ನೇ, ಓ ನನ್ನ ಪ್ರೀತಿಗೆ ಇವನು ಅಡ್ಡ ಬರ್ತಾವನೆ ಎಂದುಕೊಂಡು ತಂದೆಯನ್ನೇ ಹೊಡೆದು ಮನೆಯಿಂದ ಆಚೆಗೆ ಹಾಕಿದ್ದ. ಮುಂದೆ ಕಳ್ಳಾದ, ಇದು ಅತಿರೇಕವಾದ ಲೈಂಗಿಕ ಸುಖವನ್ನು ಅನುಭವಿಸ್ತಾ ಒಂದು ಜಾಬ್ ಒಂದು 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 ಉದ್ಯೋಗ ಮಾಡೋದನ್ನು ಬಿಟ್ಟ ಹೆಣ್ಣು, ಅವರಿಬ್ಬರು ಯಾವ ಮಟ್ಟಿಗೆ ಬದುಕಲ್ಲಿ ಬೀದಿಗೆ ಬಂದರು ಅಂದರೆ ತಿನ್ನೋ ಕನ್ನ ಇಲ್ದಿರೋ ಪರಿಸ್ಥಿತಿಗೆ ಬಂದರು. ಆಗ ಅವನೇನು ಕಳ್ಳತನ ಮಾಡಬೇಕು, ಈಗ ಆ ಪರಿಸ್ಥಿತಿ ಬಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಕಳ್ಳತನ ಮಾಡಬೇಕು, ಕೊಲೆ ಸುಲಿಗೆ ದರೋಡೆ ಮಾಡಬೇಕು. ಈ ಅಜಾಮಿಳ ಹಾಗೆ ಕೊಲೆ ಸುಲಿಗೆ ಮಾಡಿಕೊಳ್ಳೋಕೆ ಶುರು ಮಾಡ್ದ. ಸರಿ, ಅವರಿಗೆ 10 ಜನ ಮಕ್ಕಳು ಆದರೂ ಈ 10ನೇ ಮಗುವಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ. ಸರಿ, ಈಗ 88 ವಯಸ್ಸು, ಸಾಯೋ ಕಾಲ ಬಂತು. ಯಮಧರ್ಮರಾಯ ದೂತರನ್ನು ಕಳಿಸ್ತ, ಒಬ್ಬಪ್ಪ ಅಲ್ಲೊಬ್ಬ ಪಾಪಿ ಇದ್ದಾನೆ, ಅವನ ಪಾಪಗಳು ಮಿತಿಮೀರಿ ಈಗ ಸಾವು ಬಂದುಬಿಟ್ಟಿದೆ, ಅವನು ಆ ದೇಹದಿಂದ ಆತ್ಮವನ್ನು ಬೇರ್ಪಡಿಸಿ ಆ ದೇಹವನ್ನು ನರಕ ಲೋಕಕ್ಕೆ ಎಳ್ಕೊಂಡು ಬನ್ನಿ ಅಂತ. ಸರಿ, ಯಮದೂತರು ಬಂದರು. ಯಮದೂತರು ಬಂದು ನನ್ನ ನಿನ್ನ ತಗೊಂಡು ಹೋಗ್ತಾವ್ರೆ ಅಂತ ಗೊತ್ತಾದ ತಕ್ಷಣ ಈ 10ನೇ ಮಗ ಇದ್ನಲ್ಲ,
ನಾರಾಯಣ ಅಂತ. ಓ ನಾರಾಯಣ ಬಾರಪ್ಪ ನನ್ನನ್ನು ಈ ಯಮಧರ್ಮರಿಂದ ಬಿಡಿಸು ಅಂದ. ಅದು ಈ ನಾರಾಯಣನ ಕೇಳೋದ್ರ ಬದಲು ಆ ನಾರಾಯಣನಿಗೆ ಕೇಳಿಬಿಡ್ತು. ಯಾರು? ವೈಕುಂಠಾಧಿಪತಿ ಲಕ್ಷ್ಮೀಪತಿ. ಶೇಷ ಶಯನದ ಮೇಲೆ ಮಲಗಿ ಲೋಕವನ್ನು ಪಾಲನೆ ಮಾಡ್ತಿರತಕ್ಕಂಥ ಆ ಮಹಾನುಭಾವನಿಗೆ ಈ ಈ ಅಜಾಮಿಳ ಇದ್ದಾನಲ್ಲ, ಇವನು ಆ ದೇವರ ಭಗವಂತನನ್ನು ಕರೆದಿದ್ದಲ್ಲ, ಮಗನನ್ನು ಕರೆದಿದ್ದು. ಏ ನಾರಾಯಣ ಬಾರೋ ಈ ಯಮಧರ್ಮರಿಂದ ಯಮದೂತರಿಂದ ಕಾಪಾಡು ಅಂತ. ಆದರೆ ಮಗನಿಗೆ ಕೇಳಿಸ್ತೋ ಇಲ್ಲವೋ ಗೊತ್ತಿಲ್ಲ, ಭಗವಂತನಿಗಂತೂ ಕೇಳಿಸ್ತು. ಆಗ ವಿಷ್ಣು ದೂತರು ಬಂದರು. ವಿಷ್ಣು ಹೇಳಿ ಕಳಿಸ್ದ, ನೋಡಪ್ಪ ಭೂಲೋಕದಲ್ಲಿ ಯಾರೋ ನನ್ನ ಭಕ್ತರು ಕಷ್ಟದಲ್ಲಿದ್ದಾರೆ, ಅವರನ್ನು ಕಾಪಾಡು ಅಂತ ವಿಷ್ಣು ದೂತರನ್ನು ಕಳಿಸಿದ. ನೋಡಿ, ಭಗವಂತನನ್ನೇ ಕರೀಬೇಕು ಅಂತ ಏನು ಕರೆಯೋದಿಲ್ಲ ಆತ. ಆತ ಕರೆದಿದ್ದು ತನ್ನ ಮಗನನ್ನು. ಅದಕ್ಕೆ ನೋಡಿ, ನಮ್ಮ ಮನೆಗಳಲ್ಲಿ ನಮ್ಮ ಹಿರಿಯರು ಮಕ್ಕಳಿಗೆ ದೇವರ ಹೆಸರನ್ನು ಯಾಕೆ ಇಡ್ತಿದ್ರು ಅಂದರೆ, ನಮಗೆ ಸಾಯೋ ಕೊನೆ ಕ್ಷಣದಲ್ಲಿ ಅಥವಾ ಆ ಸಮಯದಲ್ಲಿ ನಮಗೆ ದೇವರನ್ನು ನೆನಪಿಸಿಕೊಳ್ಳುವಷ್ಟು ಸಾತ್ವಿಕತೆ ಯಾಕೋ ನಾವು ಹಂಗೆ ಬೆಳೀಲಿಲ್ಲ. ಅಥವಾ ನಮ್ಮ ಬರೀ ದುಡಿಮೆ ಸೋಲು ಗೆಲುವು ಅವಳು ಅವನು ಬರೀ ಇದರಲ್ಲೇ ಮುಗಿಸ್ಬಿಟ್ಟು ಸರಿ ಕಡೆಯ ಸಮಯದಲ್ಲಿ ಮಕ್ಕಳಿಗಾದರೂ ಆ ಹೆಸರಿಡೋಣ, ಯಾಕಂದರೆ ಕಡೆಯ ಸಮಯದಲ್ಲಿ ಮಕ್ಕಳನ್ನು ಕೂಗಿದ್ರೆ ದೇವ್ರು ಕೂಗದಂಗೆ ಅಂತ. ಅದಕ್ಕೆ ಮಕ್ಕಳಿಗೆ ದೇವರ ಹೆಸರು ಇಡ್ತಿದ್ದು, ಗೋವಿಂದ ನಾರಾಯಣ ಗೋಪಾಲ ಮಂಜುನಾಥ, ಮಕ್ಕಳಿಗೆ ದೇವರ ಹೆಸರು. ಅಂದರೆ ನೀವು ಮಕ್ಕಳನ್ನಾದರೂ ಆ ಹೆಸರಿಂದ ಕೂಗಿ ಭಗವಂತ ಬರ್ತಾನೆ ಅಂತ. ಯಾಕಂದರೆ ಭಗವಂತನನ್ನೇ ಕೂಗುವಷ್ಟು ಆ ದುಃಖದ ಸಮಯದಲ್ಲಿ ಮನುಷ್ಯನಿಗೆ ಸಾಮಾನ್ಯನಿಗೆ ಅಷ್ಟು ಅರಿವಿರೋದಿಲ್ಲ. ಅವನು ಚಿಕ್ಕ ನೋವಾದರೆ ಮಕ್ಕಳನ್ನು ಕೂಗ್ತಾನೆ, ಹೆಂಡತಿ ಕೂಗ್ತಾನೆ, ಅವನ ಕೂಗ್ತಾನೆ, ಅವನು ದೇವರು ಕೂಗಲ್ಲ. ಪರಮ ಭಕ್ತರು ಮಾತ್ರ ದೇವರನ್ನು ಕೂಗ್ತಾರೆ. ಅದಕ್ಕೆ ನಿಮ್ಮ ಮನೇಲಿರೋರಿಗೆ ದೇವ್ರ ಹೆಸರಾದರೂ ಇಡ್ರಪ್ಪ, ಅದನ್ನು ಕರೆದ್ರೂ ದೇವರು ಬರ್ತಾನೆ ಅಂತ. ಹೇಗೆ ಅಜಾಮಿಳ ತನ್ನ ಮಗನನ್ನು ಕರೆದ, ನಾರಾಯಣ ಬಾರೋ ಕಾಪಾಡು ಅಂತ, ಹಾಗೆ ಧ್ಯಾನದ ಸ್ಥಿತಿಯಲ್ಲಿ ನಮ್ಮ ಮನಸ್ಸು ವಿಕಸಿತವಾಗುತ್ತೆ. ನೀವು ಪ್ರಪಂಚದ ಅದೆಷ್ಟು ಕೋಟಿ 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 ಹಣಕ್ಕೆ ಆಸ್ತಿ ಅಂತಸ್ತಿಗೆ ಒಡೆಯರಾಗಿದ್ದರೂ ಕೂಡ ನೀವು ಪ್ರತಿದಿನ ನಿಮ್ಮನ್ನು ನೀವು ತಿದ್ದಿಕೊಳ್ಳಿಕ್ಕೆ ಸಮಯ ಕೊಡ್ತಾ ಇಲ್ಲ. ಮತ್ತು ನೀವು ಭಗವಂತನ ಕುರಿತಾದ, ಅಂದರೆ ಯಾರು ಎಲ್ಲಿಂದ ನಾವು ಬಂದಿದ್ದೀವೋ ಮತ್ತು ನಾವು ಕಡೆಗೆ ಎಲ್ಲಿಗೆ ಹೋಗ್ತೀವೋ ಅದರ ಕುರಿತಾಗಿ ನಮಗೆ ಸತ್ಯದ ಅರಿವಿರಬೇಕು. ಅದಕ್ಕೆ ನಾನು ಹೇಳುವುದು, ಧ್ಯಾನ ಅದು ನೀವು ಮಾಡಬೇಕು, ಜ್ಞಾನ ಅದು ಎಲ್ಲಿ ಸಿಗುತ್ತೆ. ಈ ಧ್ಯಾನ ಜ್ಞಾನ ಎರಡೂ ಸೇರಿದಾಗ ಮನುಷ್ಯ ಒಂದು ಮೌನಕ್ಕೆ ಶರಣಾಗುತ್ತಾನೆ. ಅದನ್ನೇ ನಮ್ಮ ಹಿರಿಯರು ತುಂಬಿದ ಕೊಡ ತುಳುಕುವುದಿಲ್ಲ ಅಂತ. ಅಂದರೆ ನಿಮಗೆ ಯಾವಾಗ ಧ್ಯಾನ ನಿಮ್ಮ ಬದುಕಿನ ಭಾಗ ಆಗಿದೆ, ಜ್ಞಾನವನ್ನು ತಿಳ್ಕೊಳ್ತಾ ಇದ್ದೀರಾ, ಈ ಎರಡೂ ನಿಮ್ಮ ಬದುಕಲ್ಲಿ ಬಂದಾಗ ನೀವು ಆಟೋಮೆಟಿಕ್ಕಾಗಿ ಮೌನವಾಗಿಬಿಡ್ತೀರ. ಮೌನ ಅಂದರೆ ಮಾತಾಡದೇನೇ ಇರೋದು ಅಂತ ಅಲ್ಲ, ಸುಖ ಸುಮ್ಮನೆ ಮಾತಾಡೋದನ್ನು ಬಿಟ್ಬಿಡ್ತೀರ, ಅವರಿವ್ರ ಬಗ್ಗೆ ಮಾತಾಡೋದನ್ನು ಬಿಟ್ಬಿಡ್ತೀರ, ಅಥವಾ ಕೆಟ್ಟದ್ದು ಮಾತಾಡೋದನ್ನು ಬಿಟ್ಬಿಡ್ತೀರ. ಈ ಧ್ಯಾನ ಜ್ಞಾನ ಮೌನ, ಯಾರು ಧ್ಯಾನಕ್ಕೆ ಶರಣಾಗುತ್ತಾನೋ ಅವನ ಬಳಿ ಜ್ಞಾನ ಹೋಗುತ್ತೆ, ಯಾರು ಜ್ಞಾನಕ್ಕೆ ಶರಣಾಗುತ್ತಾನೋ ಅವನನ್ನು ಮೌನ ಆವರಿಸುತ್ತೆ. ಯಾರ ಬಳಿ ಧ್ಯಾನ ಜ್ಞಾನ ಮೌನ ಈ ಮೂರೂ ಇರುತ್ತವೋ ಅವನಿಗೆ ಲೋಕದಲ್ಲಿ ಮನ್ನಣೆ ಇರುತ್ತೆ. ಮಾತಾಡಬೇಕಾದ ಜಾಗದಲ್ಲಿ ಮೌನವಾಗಿರೋದು, ಮೌನವಾಗಿರಬೇಕಾದ ಜಾಗದಲ್ಲಿ ಮಾತನಾಡುವುದು ಎರಡೂ ತಪ್ಪೆ. ನುಡಿಯನ್ನೆಲ್ಲ ಅಳವಡಿಸ್ಕೊಳ್ಬೇಕು ಅಂದ ಕೆಲವೊಮ್ಮೆ ಕೆಲವೊಂದನ್ನು ನಮ್ಮ ಕೋಪ ಅಹಂಕಾರ ಇವುಗಳನ್ನು ನಾವು ತ್ಯಾಗ ಮಾಡಬೇಕಾಗುತ್ತೆ. ಇರಲಿ, ಇದು ಈ ದಿನದ ಪ್ರಾಥಮಿಕ ಸಂದೇಶ. ಈಗ ನಾನು ಆ ಶ್ಲೋಕಗಳನ್ನು ಹೇಳಿ ಭಗವದ್ಗೀತೆಗೆ ಹೋಗೋಣ. ಪಾಪ ಕೃಷ್ಣಾರ್ಜುನರನ್ನು ಹಾಗೆ ಪಾಸ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದೀವಿ, ಅವ್ರನ್ನ ಒಂಚೂರು ಮಾತಾಡ್ಸೋಣ. ಯಾರದು? ಹಾಂ ಹೇಳವಾ. ಏನಾಯ್ತು? ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ. ನಿಮ್ಮ ಅಭಿಪ್ರಾಯ ನೀವು ಹೇಳಿದ್ದೀರಾ, ಅದ್ರ ಬಗ್ಗೆ ಏನು ಬೇಜಾರಿಲ್ಲವ. ಇನ್ನೊಂದು ಹಾಡಿ ಅಂತ ಹೇಳೋದು ತಪ್ಪ ಇಲ್ಲ ತಾನೆ? ಬಿಡು, ಅದ್ರ ಬಗ್ಗೆ ಏನ್ ತೊಂದ್ರೆ ಇಲ್ಲ. ಈಗ ನಾವು ಶ್ಲೋಕಕ್ಕೆ ಹೋಗೋಣ. ನಾನು ಅದನ್ನು ಹೇಳ್ತೀನಿ, ನೀವು ಅದನ್ನು ನೋಡಿಕೊಳ್ತಾ ಹೋಗಿ. ಈ ಧಾಟಿಯಲ್ಲಿ ನೀವು ಪ್ರತಿದಿನ ನಿಮ್ಮನ್ನು ನೀವು
ತರಗತಿಗೆ ಬರೋಕ್ಕಿಂತ ಮುಂಚೆ ಅಥವಾ ತರಗತಿ ಇಲ್ಲದೆ ಹೋದಾಗಲೂ ಮತ್ತು ಇದೊಂದು ರೂಢಿ ಮಾಡ್ಕೊಂಬಿಟ್ಟಿರ, ತರಗತಿ ಇದ್ದಾಗ ಮಾತ್ರ ಹೇಳೋದು ಮತ್ತು ದಿನ ಸುಮ್ಮನೆ ರಗ್ಗೊಚ್ಗೆ ಮಲ್ಕೊಳೋದು ಮಾಡಿಬಿಟ್ಟಿರ, ಆಮೇಲೆ ಇಲ್ಲದಾಗಲೂ ನೀವು ಇದನ್ನು ಹೇಳಬೇಕು. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೇ ಶರಣ್ಯೇ ತ್ರಯಂಬಕೇ ಗೌರೀ ನಾರಾಯಣಿ ನಮೋಸ್ತುತೇ. ಓಂ. ಇಲ್ಲಿ ನಾರಾಯಣಿ ಮತ್ತು ಶಿವೇ ಇವೆರಡೂ ಕೂಡ ಪಾರ್ವತಿಗೆ ಸಂಬಂಧಿಸಿದ್ದು ಅಂತ. ಸರ್ವಮಂಗಳಕಾರ್ಯಕ್ಕೂ ಪ್ರಮುಖಳಾದ ಓ ದೇವಿಯೇ, ಸರ್ವ ಮಂಗಳ ಮಾಂಗಲ್ಯ, ಎಲ್ಲ ಮಂಗಳ ಕಾರ್ಯಗಳಿಗೂ ಪ್ರಧಾನವಾದ ದೇವತೆ, ಪ್ರಧಾನವಾದ ದೇವಿ ಶಿವೇ ಸರ್ವಾರ್ಥ ಸಾಧಿಕೆ. ಸರ್ವ ಅರ್ಥಗಳನ್ನು ಸಿದ್ಧಿಸಿಕೊಳ್ಳಿಕ್ಕೆ ಬೇಕಾಗಿರುವುದು ಈ ಶಿವೇ ಅಂದರೆ ಶಿವನ ಹೆಂಡತಿ ಅಂತ ಅರ್ಥ, ಪಾರ್ವತಿ ಆಕೆಯ ಅನುಗ್ರಹ, ದೇವಿಯ ಅನುಗ್ರಹ ಅಂತ. ಸರಿ, ನಾವು ಅಷ್ಟು ಶ್ಲೋಕವನ್ನು ಒಮ್ಮೆ ಹೇಳ್ತೀನಿ, ಅದು ನಿಮಗೆ ಪೂರ್ಣ ಮನನವಾಗಲಿ. ನಾನು ಶ್ಲೋಕಗಳನ್ನು ಹೇಳಿದಾಗ ನಾನು ಈಗಾಗಲೇ ನಿಮಗೆ ಹೇಳಿರುವ ಅರ್ಥಗಳು ನಿಮ್ಮ ತಲೆಗೆ ಬರಬೇಕು. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಹೇತಿ ಶಬ್ದಿತಃ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಚೇತನೇತಿ ಅಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ತೃಷ್ಣರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಕ್ರಾಂತಿ ಕ್ಷಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವಭೂತೇಷು ತೃಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ. ಯಾ ದೇವಿ ಸರ್ವರೂಪೇಷು ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ
ನಮಸ್ತಸ್ಯೈ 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 ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಲಜ್ಜರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಶ್ರದ್ಧರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ. ಸರಿ, ಇಷ್ಟನ್ನ ನೀವು ಅಂದರೆ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ಈ ಮಧ್ಯದಲ್ಲಿ ಓಂಕಾರವನ್ನು ಸೇರಿಸಿ ಮತ್ತು ಪ್ರತಿ ಸಾರಿ ಮಾತೃರೂಪೇಣ ಸಂಸ್ಥಿತ ಬುದ್ಧಿರೂಪೇಣ ಸಂಸ್ಥಿತ ಶಾಂತಿರೂಪೇಣ ಸಂಸ್ಥಿತ ಕ್ಷಾಂತಿರೂಪೇಣ ಸಂಸ್ಥಿತ ಹೀಗೆ ಆ ಮಾತೃರೂಪೇಣ ಅಂತ ಉಚ್ಚಾರ ಮಾಡಿದಾಗ ನಮ್ಮ ತಕ್ಷಣ ನಮ್ಮ ಆ ಸುಪ್ತ ಮನಸ್ಸು ಯೋಚಿಸಬೇಕು, ಓ ಎಲ್ಲ ಜೀವರಾಶಿಗಳಲ್ಲೂ ತಾಯಿಯ ರೂಪದಲ್ಲಿ ನೆಲೆಸಿರುವ ಓ ದೇವಿಯೇ ನಿನಗೆ ನಮಸ್ಕಾರ ಅಂದರೆ ನಾವು ಅದೊಂದು ಸಪರೇಟ್ ಏನು ಹೇಳುವುದು ಬೇಡ. ಆ ಶ್ಲೋಕ ಹೇಳುವ ಸಮಯದಲ್ಲೇ ನಮಗೆ ಅದರ ಗೂಢ ಅರ್ಥ ಮನನವಾಗಬೇಕು, ಹೌದಲ್ವಾ? ಹಾಗೆ ಇದನ್ನು ಪ್ರತಿದಿನ ನೀವು ಉಚ್ಚಾರ ಮಾಡಿದ್ದೇ ಆದಲ್ಲಿ ನಿಮ್ಮ ಇಷ್ಟಾರ್ಥಗಳು ಈಡೇರ್ತವೆನ್ನುವುದಕ್ಕಿಂತ ಒಂದು ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ಸದಾ ನೀವಿರಲಿಕ್ಕೆ ಇದು ನಿಮಗೆ ಸಹಕಾರ ಮಾಡುತ್ತೆ. ಜೊತೆಗೆ ಈಗ ನಿಮಗೊಂದು ತಾನ್ಪುರದ ಶಬ್ದ ಕೇಳ್ತಿರ್ಬೋದು, ನಾನು ಸಂಗೀತ ಪ್ರಾಕ್ಟೀಸ್ ಮಾಡೋದು ಅಥವಾ ನಾನು ಶ್ಲೋಕಗಳನ್ನು ಪ್ರಾಕ್ಟೀಸ್ ಮಾಡೋದು ಮತ್ತು ಓಂಕಾರವನ್ನು ಪ್ರಾಕ್ಟೀಸ್ ಮಾಡೋದು ಈ ತಾನ್ಪುರ ನಿಮಗೆ ನನ್ನ ಧ್ವನಿಯ ಹಿಂದೆ ಒಂದು ಚಿಕ್ಕದಾಗಿ ಅಂತ ಕೇಳ್ತಾ ಇದೆಯಲ್ಲ, ಇದು ತಾನ್ಪುರ ಅಂತ ನೀವು ಯೂಟ್ಯೂಬಲ್ಲಿ ಸಿ ಶಾರ್ಪ್ ತಾನ್ಪುರ ಅಥವಾ ತಾನ್ಪುರ ಅಂತ ಹೊಡೆದ್ರೆ ನಿಮಗದು ಬರುತ್ತೆ. ನೀವು ಅದರ ಜೊತೆ ಹಾಡಿದಾಗ ನೋಡಿ, ಪ್ರತಿಯೊಂದನ್ನು ಶ್ರುತಿಬದ್ಧವಾಗಿ ಹಾಡಬೇಕು. ಈಗ ನನ್ನ ಮಾತು ಇದಕ್ಕೆ ನೋಡಿ, ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಅಂದರೆ ಆ ಶ್ರುತಿ ಏನಿದೆ ಅದಕ್ಕೆ ನಮ್ಮ ಧ್ವನಿ ಮ್ಯಾಚ್ ಆಗಬೇಕು, ಅದನ್ನು ಶ್ರುತಿ ಕೂಡುವುದು ಅಂತ ಕರೀತಾರೆ. ನಾನು ಯಾ ದೇವಿ ಸರ್ವಭೂತೇಶು ನೋಡಿ, ಅದು ಇರೋದೇ ಬೇರೆ, ನನ್ನ ಧ್ವನಿನೇ ಬೇರೆ ಆದಾಗ ಅದು ಅಪಸ್ವರ ಅಂತ ಕರೆಸ್ಕೊಳ್ಳುತ್ತೆ. ಬದುಕು ಹಾಗೇ ಇರಬೇಕು, ಶ್ರುತಿ ಸೇರಿದಂತೆ ಇಂಪಾಗಿ, ಶ್ರುತಿ ಜೊತೆ ಸೇರಿದಾಗ ಅದು ಮಾಧುರ್ಯವಾಗಿರುತ್ತೆ. ಆ ಶ್ರುತಿ ತಪ್ಪಾದಾಗ, ತಾಳ ತಪ್ಪಾದಾಗ ಬದುಕು ಹದಗೆಡುತ್ತೆ, ಹೌದಲ್ವಾ? ಹಾಗಾಗಿ ಈ ಶ್ರುತಿ ಜೊತೆ ನಿಮ್ಮ ಬದುಕು ಹೆಂಗಿರು ಅಂದರೆ ನಮ್ಮ ಮಾತು ಹೆಂಗಿರ್ಬೇಕಂದ್ರೆ, ಮಾತಾಡ್ತಾ ಇದ್ರೆ ಹಾಡು ಹೇಳ್ದಂಗೆ ಇರಬೇಕಂತೆ, ಹಾಡು ಹೇಳ್ತಾ ಇದ್ರೆ ಮಾತಾಡ್ದಂಗೆ ಇರಬೇಕಂತೆ. ನಿಧಾನವಾಗಿ ಮಾತಾಡಿ, ಏನು ತೊಂದರೆ ಇಲ್ಲ, ನಿಧಾನವಾಗಿ ನಿಧಾನವಾಗಿ ಮಾತಾಡಿ. ಅಯ್ಯೋ ಇದೇನಪ್ಪ ಇವಳು ಇಷ್ಟು ನಿಧಾನವಾಗಿ ಮಾತಾಡ್ತಾರೆ, ಅಥವಾ ಇದೇನಪ್ಪ ಈತ ಇಷ್ಟು ನಿಧಾನವಾಗಿ ಮಾತಾಡ್ತಾನೆ ಅವ್ರು ಅಂದ್ಕೊಳ್ಳಿ. ಸಡನ್ನಾಗೇನೋ ಬಾಯಿ ತಪ್ಪಿ ಏನೇನೋ ಮಾತಾಡೋದಕ್ಕಿಂತ ನಿಧಾನವಾಗಿ ಮಾತಾಡೋಣ, ಪ್ರಿಯವಾದದ್ದನ್ನೇ ಮಾತಾಡೋಣ, ಸತ್ಯವಾದದ್ದನ್ನೇ ಮಾತಾಡೋಣ ಅಂತ. ಈ ಶ್ರುತಿ ಜೊತೆ ನಿಮ್ಮ ಮಕ್ಕಳಿಗೂ ನೀವು ಅದನ್ನು ಕಲಿಸಿ. ಈಗ ಧ್ವನಿ ಚೆನ್ನಾಗಾಗಲಿ ಅಂತ ಅಲ್ಲದೆ ಹೋದರು, ಈಗ ನಾವು ಅದ್ರ ಜೊತೆ ಹಾಡಲಿಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಈಗ ವೈಯಕ್ತಿಕವಾಗಿ ನನ್ನ ಧ್ವನಿ ಪೆಟ್ಟಿಗೆಯ ವಿಚಾರದಲ್ಲಿ ನಾನು ಇದನ್ನು ಹೆಚ್ಚು ಅವಲಂಬಿಸಿದ್ದೀನಿ.
ಇದ್ರ ಜೊತೆ ಮಿನಿಮಮ್ ಒಂದು 10 ನಿಮಿಷ ಓಂಕಾರ, 10 ನಿಮಿಷದಲ್ಲಿ ಮಿನಿಮಮ್ ಒಂದು 150-200 ಓಂಕಾರಗಳನ್ನು ಹೇಳಿರ್ತೀನಿ. ದೀರ್ಘವಾಗಿ ಉಸಿರು ತಗೊಂಡು ಓ ನಾಭಿಯಿಂದ ಅಂದರೆ ನಮ್ಮ ಹೊಟ್ಟೆಯ ಭಾಗದಿಂದ ಆ ಉಸಿರನ್ನು ತೆಗೆದು ಅದರಲ್ಲಿ ನಾವು ಓಂಕಾರವನ್ನು ಉಚ್ಚಾರಣೆ ಮಾಡಿದಾಗ ಒಂದು ಧ್ವನಿ ಶುದ್ಧವಾಗುತ್ತೆ, ಅಂತರಂಗ ಶುದ್ಧವಾಗುತ್ತೆ, ಮತ್ತು ಓಂಕಾರವನ್ನು ನಾವು ಉಚ್ಚಾರ ಮಾಡ್ತಿದ್ದೀವಲ್ಲ ನಮ್ಮ ಗಮನಪೂರ್ತಿ ಆ ಓಂ ಅನ್ನೋದ್ರ ಮೇಲೆ ಇರಬೇಕು. ಅಕಸ್ಮಾತ್ ಅಲ್ಲಿ ಇಲ್ಲಿ ಹೋದರೂ ಕೂಡ ಮತ್ತೆ ಎಳ್ಕೊಂಡು ಬಂದು ಮನಸ್ಸನ್ನು ಆ ಓಂಕಾರದ ಮೇಲೆ ಎಸಿಬೇಕು. ಈ ಓಂಕಾರ ಅಕ್ಷರ ರೂಪದಲ್ಲಿರತಕ್ಕಂತಹ ಭಗವಂತ ಹೌದಲ್ವಾ? ಹಾಗಾಗಿ ಓಂಕಾರವನ್ನು ಪಠಿಸಿ ಈಗ ನಾನು ನೋಡೋಣ, ಇನ್ನೊಂದು 5-10 ನಿಮಿಷ ಇದೆ. ಭಗವದ್ಗೀತೆಯ ವಿಚಾರವಾಗಿ ಇಲ್ಲಿವರೆಗೂ ಆಗಿದೆ, ದಯವಿಟ್ಟು ಯಾರಾದರೂ ತಿಳಿಸಿ. 20ನೇ ಶ್ಲೋಕದವರೆಗೂ ಆಗಿದೆ ಅಂತ ಅಂದುಕೊಳ್ತೀನಿ. ಓಹೋ, 28. ಓಕೆ, ಅವ್ಯಕ್ತಾದೀನಿ ಅನ್ನೋ ಶ್ಲೋಕ ಆಗಿದೆಯಾ? ಓಕೆ, ಇದಾಗಿದೆ 28ನೇದ. ನಾನು 29-30 ಶ್ಲೋಕ ಕಳಿಸಿದ್ದೀನ ನಿಮಗೆ, ಗ್ರೂಪಲ್ಲಿ ಕಳಿಸಿದ್ದೀನ ಯಾರಿಗಾದ್ರೂ? ಓಕೆ, 28ರವರೆಗೂ. ಬಟ್ ನಾನು ಲಾಸ್ಟ್ ಟೈಮ್ ತುಂಬ ಶ್ಲೋಕಗಳನ್ನು ಫಸ್ಟೇ ಕಳಿಸ್ಬಿಟ್ಟಿದ್ದೆ, ಗೊತ್ತಿಲ್ಲ ನೋಡಿದ್ದೀರೋ ಇಲ್ವೋ, ಬಟ್ ಕಳಿಸ್ತೀನಿ, ಮತ್ತೆ ಕಳಿಸ್ತೀನಿ. ಈಗ ನಾವು 28ನೇದನ್ನು ಮತ್ತೆ ನೋಡಿ ಆಮೇಲೆ ಸ್ವಲ್ಪ ರೀಕ್ಯಾಪ್ ಮಾಡಿಕೊಂಡು ಆಮೇಲೆ ಮುಂದುವರಿಯೋಣ. ಇಲ್ಲಿ ಕೃಷ್ಣಾರ್ಜುನರ ಸಂವಾದ, ನಾವು 2ನೇ ಅಧ್ಯಾಯದಲ್ಲಿದ್ದೀವಿ. ಈ ಸಮಯದಲ್ಲಿ ಕೃಷ್ಣ ಅರ್ಜುನನನ್ನು ಕುರಿತು, ದಯವಿಟ್ಟು ಯಾರು ಮೈಕ್ ಆಫ್ ಮಾಡಿಕೊಳ್ಳಿ, ಯಾರ್ದು ಡಿಸ್ಟರ್ಬ್ ಇದೆ. ಓಕೆ, ಈ 2ನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಕೃಷ್ಣ ಯುದ್ಧ ಮಾಡಬೇಕು ಅನ್ನೋದನ್ನು ಹೊರತುಪಡಿಸಿ, ಅರ್ಜುನ ನೋಡಪ್ಪ ನೀನು ಯುದ್ಧ ಮಾಡಬೇಕು ಅಷ್ಟೇ ಅಂತ ಕೃಷ್ಣ ಹಠ ಮಾಡಲಿಲ್ಲ. ಆ ಅರ್ಜುನನ ಆ ಮೊಂಡುವಾದ ಏನಿದೆ, ಅಯ್ಯೋ ನಾನು ಅವ್ರನ್ನೆಲ್ಲ ಕೊಲ್ಲಬೇಕಾ, ಅದು ಸಾಧ್ಯ ಇಲ್ಲ, ಅವ್ರನ್ನೆಲ್ಲ ಕೊಂದು ನಾನು ಪಡ್ಕೊಳ್ಬೇಕಾಗಿರೋ ರಾಜ್ಯ ಯಾವುದು, ನನಗದು ಬೇಕಾಗಿಲ್ಲ ಅನ್ನೋ ಮಟ್ಟಕ್ಕೆ ಅರ್ಜುನನ ಈ ಮೊಂಡುವಾದ ಇದೆಯಲ್ಲ. ಅಂದರೆ ಧರ್ಮವನ್ನು ಮರೆತು, ತನ್ನ ಕರ್ತವ್ಯವನ್ನು ಮರೆತು, ಬಂಧು ಪ್ರೇಮ ಎಚ್ಚರವಾಗಿರ್ತಕ್ಕಂತಹ ಅರ್ಜುನ ನಾನು ಯುದ್ಧ ಮಾಡಲ್ಲ ಅಂತಿದ್ದಾನೆ. ನಾವೆಲ್ಲ ಆಗಿದ್ರೆ ಯುದ್ಧ ಮಾಡಲ್ವಾ, ಹೋಗ ನಾನು ಇನ್ನೊಬ್ಬನ ಕರ್ಕೊಂಬರ್ತೀನಿ ಅಂತ. ಈಗ ಕೃಷ್ಣ ಹಂಗೆ ಮಾಡಲಿಲ್ಲ ಅಂತ. ಕೃಷ್ಣ ಏನು ಮಾಡ್ದ, ನೋಡಪ್ಪ ನೀನು ಯಾರನ್ನೆಲ್ಲ ಕೊಲ್ಲಬೇಕಲ್ಲ ಅಂತ ಅಳ್ತಾ ಇದೆಯಲ್ಲಪ್ಪ, ಅವರು ಈ ಹಿಂದೆನೂ ಇದ್ದರೂ ನೀನು ಕೊಂದ ಮೇಲೂ ಅವರು ಇರ್ತಾರೆ, ನೀನು ಅವರ ದೇಹವನ್ನು ಮಾತ್ರ ಕೊಲ್ಲಬಹುದು ಅಂತ ಯುದ್ಧದ ಬಗ್ಗೆ ಬಿಟ್ಟ ಕೃಷ್ಣ. ಈಗ ಆತ್ಮ ಎಂದ್ರೇನು, ಆತ್ಮಕ್ಕೆ ಸಾವಿಲ್ಲ ಅನ್ನೋದ್ರನ್ನ ನಾನಾ ಉದಾಹರಣೆಗಳ ಮೂಲಕ ಕೃಷ್ಣ ಇಲ್ಲಿ ಹೇಳ್ತಾ ಹೋಗ್ತಿದ್ದಾನೆ. ಈ ಜೀವ ಈ ದೇಹದೊಳಗಡೆ ಸೇರುವುದು, ಈ ದೇಹ ಯಾವುದರಿಂದ ಆಗಿದೆ, ಸಾವು ಅಂದ್ರೇನು, ದೇಹ ಅಥವಾ ಸಾವು ದೇಹಕ್ಕೋ ಆತ್ಮಕ್ಕೋ, ನೀನು ಯಾರನ್ನ ಅಯ್ಯೋ ಇವರೀಗ ನಾನು ಕೊಂದುಬಿಟ್ರೆ ಇವರು ಸತ್ತು ಹೋಗ್ತಾರೆ ಅಂದ್ಕೊಂಡಿದ್ದೀಯಲ್ಲಪ್ಪ, ಸಾಯೋದು ಯಾರು, ಕೊಲ್ಲೋದು ಯಾರು, ಕೊಲ್ಲೋಕೆ ನೀನು ಯಾರು, ಸಾಯೋಕೆ ಅವನು ಯಾರು,
ನಾನೀಗ ಆಲ್ರೆಡಿ ಕೊಂದಾಗಿದೆ, ನೀನು ಸುಮ್ಮನೆ ನಾನು ನಾಟಕ ಮಾಡಿಸ್ದಂಗೆ ಮಾಡಷ್ಟೇ ಅನ್ನೋ ಅರ್ಥ. ಇಲ್ಲಿ ಕೃಷ್ಣ 28ನೇ ಶ್ಲೋಕದಲ್ಲಿ ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧನಾಜ್ಞೇವ ತತ್ರಕ ಪರಿದೇವನ ಅಂದರೆ ಇಲ್ಲಿ ಹೇಳ್ತಾ ಇದ್ದಾನೆ, ಭರತವಂಶದ ಕುಡಿಯೇ ಜೀವಿಗಳ ಬದುಕಿನ ಬುಡದ ಬೇರು ಕಾಣಿಸುವುದಿಲ್ಲ, ನಡು ಮಾತ್ರ ಕಾಣಿಸುತ್ತೆ, ತುದಿಯೂ ಕಾಣಿಸೋದು. ಹೀಗಿರುವಾಗ ಹೇಗೆ ಗೋಳಾಡುವುದು ಅಂತ. ಈಗ ನೋಡಿ, ನಮ್ಮ ನಮ್ಮ ಅಂದರೆ ನಾವು ಜನ್ಮ ಜನ್ಮಾಂತರಗಳನ್ನು ನಾವು ನಂಬುವುದಾದರೆ ಕೃಷ್ಣ ಹೇಳ್ತಿದ್ದಾನೆ, ನೋಡಪ್ಪ ಅರ್ಜುನ, ಈ ಜೀವಿಗಳ ಬದುಕು ಇದೆಯಲ್ಲ, ಅದು ಹಿಂದೆಯೇ ನೂರಾರು ಜನ್ಮ ನೋಡಿ ಬಂದಿದೆ, ಮುಂದೆನೂ ನೂರಾರು ಜನ್ಮ ನೋಡುತ್ತೆ. ಈಗ ನಮಗೆ ಕಾಣ್ತಾ ಇರೋದು ಈ ಜನ್ಮದ ಮಾತ್ರ, ಇಂಥ ನೂರಾರು ಜನ್ಮ ಈಗ ಆಲ್ರೆಡಿ ಆಗೋಗಿದ್ದಾವೆ, ಮತ್ತು ಮುಂದೆಯೂ ನೂರಾರು ಜನ್ಮ ಬರೋರಿದ್ದಾವೆ. ಹೀಗಿರಬೇಕಾದ್ರೆ ಅವರು ಹಿಂದೇನಾಗಿದ್ರು ಗೊತ್ತಿಲ್ಲ, ಮುಂದೇನಾಗ್ತಾರೆ ಗೊತ್ತಿಲ್ಲ, ಅಂದರೆ ಹಿಂದಿನದು ಗೊತ್ತಿಲ್ಲ, ಅಂದರೆ ಬುಡನೂ ಗೊತ್ತಿಲ್ಲ, ಮುಂದೆ ತುದಿನೂ ಗೊತ್ತಿಲ್ಲ. ನಮಗೆ ಕಾಣ್ತಿರೋದು ಮಧ್ಯದ ಒಂದಷ್ಟು ಕಾಂಡ ಮಾತ್ರ. ಈಗ ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಒಡ ಹುಟ್ಟಿದವರು ಇವರ ಬಗ್ಗೆ ಸುಮ್ಮನೆ ಯೋಚನೆ ಮಾಡಿ. ನಿಮ್ಮ ಮಕ್ಕಳು, ಉದಾಹರಣೆಗೆ ನಿಮ್ಮ ಮಕ್ಕಳನ್ನೇ ತಗೊಳ್ಳೋಣ, ಮತ್ತು ಇವರು ಬಂದಿದ್ದಾರಲ್ಲ, ಇವರೇನು ಈ ಜನ್ಮ ಮಾತ್ರ ಅಥವಾ ಇದೇ ಮೊದಲು ಬಂದಿರೋದೇ ಇಲ್ಲ, ಇಂಥ ನೂರಾರು ಜನ್ಮ ಅವರು ನೋಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಂದು 100 ವರ್ಷ ಟೆಂಪ್ರವರಿಯಾಗಿ ನೀವು ಅವರಿಗೆ ತಾಯಿನೋ ತಂದೆಯೋ ಇನ್ನೇನೋ ಇನ್ನೇನೋ ಆಗಿದ್ದೀರಿ. ಅದನ್ನೇ ಇಲ್ಲಿ ಕೃಷ್ಣ ಹೇಳ್ತಿದ್ದಾನೆ, ಅಯ್ಯೋ ಅರ್ಜುನ, ನನ್ನ ತಾತ ನನ್ನ ಗುರು ಅಂತ ಆ ಮಟ್ಟಿಗೆ ಮೂರ್ಖನಾಗಬೇಡಪ್ಪ. ಈ 100-150 ವರ್ಷ ನಿನಗೆ ಅವ್ರ ತಾತ ಇರಬಹುದು, ಆದರೆ ಅವರು ಈ ಹಿಂದೆನೂ ಇದ್ರು. ಅದನ್ನು ಮರಕ್ಕೆ ಹೋಲಿಸಿದ್ದಾನೆ. ಬುಡ ನಮಗೆ ಕಾಣಲ್ಲ, ಅಂದರೆ ಬುಡ ಅಂದರೆ ಈ ಹಿಂದೆ ಏನಾಗಿದೆಯೋ, ಎಲ್ಲಿ ಎಷ್ಟು ಜನ್ಮ ತಗೊಂಡಿದ್ದ, ಅಲ್ಲಿ ಏನಾಗಿದ್ದ ನಮಗದು ಗೊತ್ತಿಲ್ಲ. ತುದಿ ಅದು ನಮಗೆ ಕಾಣ್ತಾ ಇಲ್ಲ, ಅಂದರೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾನೆ ಅದು ನಮಗೆ ಕಾಣ್ತಾ ಇಲ್ಲ. ನಮಗೆ ಕಾಣ್ತಿರೋದು ಇದು ಅಥವಾ ಈಗಿನ ಪರಿಸ್ಥಿತಿ ಮಾತ್ರ, ಈ ಜನ್ಮದ್ದು ಮಾತ್ರ. ಅದಕ್ಕೆ ಹೇಳ್ತಾನೆ, ಒಬ್ಬ ವ್ಯಕ್ತಿ ನಮಗೆ ಸಂಬಂಧಿಕನಾಗುವುದು ಅವನ ಹುಟ್ಟಿನ ನಂತರ, ಆದರೆ ಹುಟ್ಟಿನ ಮೊದಲು ಆತ ಏನಾಗಿದ್ದ ಗೊತ್ತಿಲ್ಲ, ಸತ್ ನಂತರ ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ. ಈ ಹುಟ್ಟು ಸಾವಿನ ಹಿಂದೆ ಮುಂದೆ ನಮಗೂ ಆ ಜೀವಕ್ಕೂ ಯಾವುದೇ ಸಂಬಂಧ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಈಗೇನಿದ್ದಾರಲ್ಲಪ್ಪ ಮಗಳು ಮಗ, ಇವರು ಹಿಂದೆ ಏನಾಗಿದ್ರು ಅದು ನಮಗೆ ಗೊತ್ತಿಲ್ಲ, ಮುಂದೆ ಏನಾಗ್ತಾರೆ ಅದು ನಮಗೆ ಗೊತ್ತಿಲ್ಲ, ಅದ್ರ ಸಂಬಂಧನೇ ಇಲ್ಲ ನಮಗೆ. ಬಟ್ ಈ ಜನ್ಮದಲ್ಲಿ ನನಗೆ ಮಗನಾಗೋ ಮಗಳಾಗೋ ಗಂಡನಾಗೋ ಬಂದಿದ್ದಾರೆ ಅಂತ ನಾವು ಅವರನ್ನ ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಯಾವ ಮಟ್ಟಿಗೆ ಅಂದರೆ ನಮ್ಮದು 7-7 ಜನ್ಮದಲ್ಲವು ಅಂದುಕೊಂಡು ಪ್ರೀತಿಸ್ತೀವಿ. ಅದು ಬಹುತೇಕ ಸಾರಿ ನಮ್ಮ ಅಜ್ಞಾನದ ಪ್ರದರ್ಶನವಷ್ಟೇ, ಮುಂದೆ ಏನು ಗೊತ್ತಿಲ್ಲ. ಹಾಗಂದರೆ ದೊಡ್ಡವರು ಹೇಳೋದು ಸುಳ್ಳ, 7-7 ಜನ್ಮದಲ್ಲೂ ಜೊತೆಯಾಗಿರಿ. ಅಯ್ಯೋ ಇದು ಒಂದು ಜನ್ಮದಲ್ಲಿ ತಡೆಯೋಕ್ಕಾಯ್ತಿಲ್ಲ, ಇನ್ನು 7-7 ಜನ್ಮ ಕಟ್ಕೊಂಡು ನಾನೇನು ಮಾಡಲಿ ಅಂತಾರೆ. ಏನಂದರೆ ಕಾವ್ಯಾತ್ಮಕವಾಗಿ ಕೆಲವು ಪ್ರೀತಿಗಳನ್ನು ತೀರಾ ಅನುಭವಿಸಿ ಹೇಳೋ ಸಮಯದಲ್ಲಿ ಕೆಲವು ಅಜ್ಞಾನದ ಮಾತುಗಳು ಹೊರಗಡೆ ಬರುತ್ತವೆ. ಸಿನಿಮಾದಲ್ಲಿ ನೋಡಿದ್ದೀರಲ್ಲ, ಅಮ್ಮ ನಾನು ನಿನ್ನ ಇನ್ನೂ 100 ಜನ್ಮದಲ್ಲಿ ನಾನೇ ನಿನ್ನ ಮಗನಾಗಿ ಹುಟ್ಟು ಬರುತ್ತೀನಿ, ಇದು ಆ ತಾಯಿಗೆ ಆ ಮಗು ತೋರಿಸ್ತಿರೋ ಪ್ರೀತಿ ಅನ್ಬೋದೇ ಹೊರತು, ಅಂತಿಮವಾಗಿ ಇಲ್ಲಿ ಇವನು ಮಾಡಿರೋ ಕರ್ಮಕ್ಕೆ ಮಗನಾಗೇ ಹುಡ್ತಾನ, ಪ್ರಾಣಿ ಪಕ್ಷಿಯಾಗಿ ಹುಡ್ತಾನ, ಕರಡಿಯಾಗಿ ಹುಡ್ತಾನ, ಕತ್ತಿಯಾಗಿ ಹುಡ್ತಾನ, ಯಾರಿಗೆ ಗೊತ್ತು? ಅಂದರೆ ನಾವು ಬದುಕಿದ್ದಾಗ ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ಬರದಲ್ಲಿ ತುಂಬ ಮೂರ್ಖತನಗಳನ್ನು ಪ್ರದರ್ಶಿಸಿರ್ತೀವಿ. ಅದು ಹಾಗೆ, ಸತ್ಯಾಂಶ ಬೇರೆಯೇ ಇರುತ್ತೆ. ಇಲ್ಲಿ ಕೃಷ್ಣ ಅದನ್ನೇ ಹೇಳ್ತಿದ್ದಾನೆ, ಈ ಜೀವನದ ಈ ಸಂಬಂಧಗಳಿದ್ದಾವಲ್ಲ, ನೀವು ಈಗಲೇ ಸುಮ್ಮನೆ ಒಂದು ಇದಾದ ಮೇಲೆ ಒಂದು ಪೆನ್ ತಗೊಳ್ಳಿ, ಏಕ ಅಂದರೆ ಅಡ್ಡಗೆರೆಯಲ್ಲಿ ಒಂದು 500 ಚುಕ್ಕಿ ಇಡಿ ಅಥವಾ 100 ಚುಕ್ಕಿ ಇಡಿ, ಒಂದ್ರ ಪಕ್ಕ ಒಂದು. ಆ 100 ಚುಕ್ಕಿಗಳಿದ್ದಾವಲ್ಲ, ಅವು 100 ಜನ್ಮದ ರೀತಿ ಲೆಕ್ಕ. ಆ 100 ಚುಕ್ಕಿಗಳಲ್ಲಿ ಎಲ್ಲೋ ಒಂದು ಚುಕ್ಕಿ ಈ ಜನ್ಮ, ಅದೆಲ್ಲೋ ಮಧ್ಯದಲ್ಲಿದೆ. ಈ ಹಿಂದೆ ತುಂಬ ಚುಕ್ಕಿಗಳಾಗೋಗಿದ್ದಾವೆ, ಮುಂದೆಯೂ ತುಂಬ ಚುಕ್ಕಿಗಳಾಗೋದಿದ್ದಾವೆ, ನಾವು ಈ ಮಧ್ಯದಲ್ಲಿ ನಿಂತ್ಕೊಂಡು ಅಳೋದ್ರಲ್ಲಿ ಅರ್ಥನೇ ಇಲ್ಲ ಅಂತವನು ಕೃಷ್ಣ. ಅಂದರೆ ಈ ಬದುಕಿನ ಸರಳ ರೇಖೆಯಲ್ಲಿ ಈ ಜನ್ಮ ಒಂದು ಬಿಂದು ಮಾತ್ರ, ಅದು ನಮಗೆ ವ್ಯಕ್ತ ಅಂದರೆ ಅದು ನಮಗೆ ಕಾಣ್ತಾ ಇದೆ, ಅದೊಂದು ಬಿಂದು.
ಹಿಂದೆಷ್ಟು ಬಿಂದು ಆಗಿದ್ದಾವೆ, ಮುಂದೆಷ್ಟಾಗುತ್ತವೆ ನಮಗೆ ಗೊತ್ತಿಲ್ಲ. ನಮಗೆ ಕಾಣ್ತಿರೋದು ಒಂದೇ ಬಿಂದು. ಆದ್ದರಿಂದ ಆ ಸರಳ ರೇಖೆಯ ಒಂದು ಬಿಂದುವಿನಲ್ಲಿ ನಿಂತು ದುಃಖಿಸುವುದು ಸೂಕ್ತ ಅಲ್ಲ ಕಣಪ್ಪ ಅಂತ. ನೋಡಿ ಎಂಥ ಅದ್ಭುತವಾದ ಅರ್ಥವನ್ನು ಹೇಳ್ತಾನೆ ಬದುಕಿನ ಕುರಿತಾಗಿ. ಅಂದರೆ ಯಾಕೋ ಅಳತೀಯ ಈ ಬದುಕು ಅಥವಾ ಈ ಒಂದಿಡೀ ಜೀವನ, ಏನು 100 ವರ್ಷ ಬದುಕ್ತೀವೋ, 150 ವರ್ಷ ಬದುಕ್ತೀವೋ, 80 ವರ್ಷ ಬದುಕ್ತೀವೋ, 20 ವರ್ಷ ಬದುಕ್ತೀವೋ, ಇದೊಂದು ಪುಟ್ಟ ಬಿಂದು. ಇಲ್ಲಿ ನಿನಗೆ ಧರ್ಮವೇ ಮುಖ್ಯವಾಗಬೇಕೇ ಹೊರತು ಈ 100, 20, 30, 100 ವರ್ಷ ಇರೋನು ನೀನು ಇಲ್ಲಿ ಎಲ್ಲೋ ಮಧ್ಯದಲ್ಲಿ ಒಂದು 30-40 ವರ್ಷ ಜೊತೆ ಇರೋರಿಗೋಸ್ಕರ ಶಾಶ್ವತವಾದ ಧರ್ಮವನ್ನೇ ನೀನು ವಿರೋಧ ಮಾಡ್ಕೊಂಡು ಕೂತ್ಕೊಳ್ಳೋದು ಒಳ್ಳೆಯದಲ್ಲ. ಇವರು ನಿನಗೆ ಹುಟ್ಟಿ ಆದಮೇಲೆ ಸಂಬಂಧಿಕರಾಗಿದ್ದಾರೆ. ಸಂಬಂಧಿಕರಾದ್ರೇನು, ಧರ್ಮ ಮೊದಲು. ಅವರು ನಿನ್ನವರೇ ಆಗಿರ್ಬೋದು, ಆದರೆ ಅವರು ಕೆಟ್ಟವರು. ಅವರು ಈಗ ನೀನು ಕೊಲ್ಲಬೇಕು. ನೀನೊಬ್ಬ ರಾಜ, ಅಧರ್ಮಿಗಳನ್ನು ಸಂಹಾರ ಮಾಡಿ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರಜೆಗಳನ್ನು ಕಾಪಾಡಬೇಕಾಗಿರೋದು ನಿನ್ನ ಧರ್ಮ. ನೀನೀಗ ನನ್ನ ಸಂಬಂಧಿಕರು ಅಂತ ಕೂತ್ಕೊಂಡ್ರೆ ಅದು ಅನ್ಯಾಯ, ಅದು ಪ್ರಜೆಗಳಿಗೆ ಮಾಡಿದ ದ್ರೋಹ. ಅದಕ್ಕೂ ಮೀರಿ ಹುಟ್ಟು ಸಾವಿನ ಹಿಂದೆ ನಮಗೂ ಆ ಜೀವಕ್ಕೂ, ಈಗ ದ್ರೋಣರನ್ನು ನನ್ನ ಗುರು ಅಂತ ಹೇಳ್ತಿದ್ದೀಯಲ್ಲಪ್ಪ, ಭೀಷ್ಮರನ್ನು ನನ್ನ ತಾತ ಅಂತ ಹೇಳ್ತಿದ್ದೀಯಲ್ಲಪ್ಪ, ಸರಿ ನಿನ್ನ ತಾತ ಎಲ್ಲಿ, ಈ ನಿನ್ನ ಅರ್ಜುನನಾಗಿ ಏನು ಕುಂತಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದೀಯಲ್ಲಪ್ಪ, ಇಲ್ಲಿ ಮಾತ್ರ ನಿನಗೆ ಅವ್ರ ತಾತ, ಈ ಹಿಂದೆ ಅವ್ರು ನಿನಗೆ ತಾತ ಆಗಿದ್ರ ಗೊತ್ತಿಲ್ಲ, ಮುಂದೆ ಏನಾಗುತ್ತಾರೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಅವರಿಗೋಸ್ಕರ ಅಳುವುದರಲ್ಲಿ ಅರ್ಥ ಇಲ್ಲ. ಹುಟ್ಟುವ ಸಾವಿನ ಬಗ್ಗೆ ಇಲ್ಲಿ ಕೃಷ್ಣ ಹೇಳ್ತಿದ್ದಾನೆ. ಅಂದರೆ ಅದರ ಅರ್ಥ ಇಲ್ಲಿ ಒಬ್ರಿಗೊಬ್ರು ಬದುಕಿದ್ದಾಗ ಒಬ್ರನ್ನೊಬ್ರು ಪ್ರೀತಿಸಬಾರ್ದು ಅಂತ ಅಲ್ಲ, ಇದ್ದಾಗ ಪ್ರೀತಿಸಿ, ಇಲ್ಲಿ ಹೋದಾಗ ಭಗವಂತ ಕರೆಸ್ಕೊಂಡ ಅಂತ ನಿಶ್ಚಿಂತೆಯಿಂದ ಇರೋದಕ್ಕೆ ಮನಸ್ಸಿಗೆ ತರಬೇತಿ ಕೊಡಬೇಕಂತೆ. ನೋಡಿ ಇಷ್ಟು ಚೆನ್ನಾಗಿದೆ, ಇದ್ದಾಗ ಪ್ರೀತಿಸಿ ಬೇಡ ಅಂತ ಹೇಳಲ್ಲ, ಆದರೆ ನಮ್ಮಿಂದ ಅದು ದೂರವಾದಾಗ ಯಾರೋ ಕಿತ್ಕೊಂಡ್ಬಿಟ್ರು ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ. ಆದರೆ ನಾವು ಯೋಚನೆ ಮಾಡಬೇಕಂತೆ, ಯಾರೋ ಕಿತ್ಕೊಂಡಿಲ್ಲ, ಆ ಕಿತ್ಕೊಳ್ಳಿಕ್ಕೆ ಬಂದಲ್ಲ ಮನುಷ್ಯ, ಅವನು ನೆಪ ಮಾತ್ರ, ಇದು ಭಗವಂತನೇ ಮಾಡಿರುವುದು ಅಂತ. ಕೊಟ್ಟವನು ಅವನೇ, ತಗೊಂಡವನು ಅವನೇ. ಇದ್ರ ಬಗ್ಗೆ ಭಗವದ್ಗೀತೆ ಎಷ್ಟು ಅದ್ಭುತವಾಗಿ ಹೇಳುತ್ತೆ ಅಂದರೆ, ನಿಶ್ಚಿಂತೆಯಿಂದ ಇರುವುದನ್ನು ಮನಸ್ಸಿಗೆ ನೀವು ತರಬೇತಿ ಕೊಡಬೇಕು, ಇಲ್ಲ ಅಂದರೆ ಮನಸ್ಸು ಅಜ್ಞಾನದಲ್ಲಿ ತುಂಬಿ ಹೋಗ್ಬಿಡುತ್ತೆ. ಈಗ ಯಾರೋ ಪ್ರೀತಿ ಪಾತ್ರರು ಸತ್ತು ಹೋಗಿದ್ದಾರೆ, ಮನೆ ಮುಂದೆ ಹೆಣ ಇಟ್ಟಿದ್ದಾರೆ. ನೋಡಿ ನಾನು ಅದು ತಪ್ಪು ಅಂತ ಹೇಳಲ್ಲ, ಆ ಸತ್ತಿದ್ದಾನೆ ಅನ್ನೋ ಗೊತ್ತು, ಸತ್ಯ ಗೊತ್ತು, ಜೋರಾಗಿ ಅವರು ಎದೆ ಹೊಡ್ಕೊಂಡು ಅವ್ರ ಮೇಲೆ ಬಿದ್ದು ಬಿದ್ದು ಅಳುತ್ತಾರಲ್ಲ, ಅಂದರೆ ಅವನು ಎದ್ದು ಬರಲ್ಲ ಅನ್ನೋ ಸತ್ಯ ಗೊತ್ತಿದ್ದು ನನ್ನನ್ನು ಆ ರೀತಿ ರೋಧಿಸುವಂತೆ ಮಾಡುವುದು ಏನು ಮತ್ತದು? ಅದು ನನಗೆ ಅವರ ಮೇಲಿರತಕ್ಕಂತಹ ಒಂದು ಪ್ರೇಮ. ಅದು ತೀರಾ ಕುರುಡಾದಾಗ ಬದುಕು ಆ ಹಂತಕ್ಕೆ ತಲುಪಿಡುತ್ತೆ. ಅರ್ಥ ಆಯ್ತಲ್ಲ? ಹಾಗಾಗಿ ನಾವು ಇದ್ದಾಗ ಪ್ರೀತಿಸಬಾರ್ದು ಅಂತ ಅಲ್ಲ. ಓಹ್, ಗಣಪ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ಈ ಜನ್ಮದಲ್ಲಿ ಏನೋ ಒಂದು 70 ವರ್ಷ ನನ್ನ ಜೊತೆ ಇರ್ಲಿಕ್ಕೆ ಬಂದಿರೋನಷ್ಟೇ, ಇವ್ರನ್ನೀಗ ನಾನು ಹಚ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ ಅಂತ ಪ್ರೀತಿಸ್ದಂಗಿರಬೇಡಿ, ಪ್ರೀತಿಸಿ. ಆದರೆ ಇದ್ದಾಗ ಪ್ರೀತಿಸಿ, ಇಲ್ಲಿ ಇದ್ದಾಗ ಭಗವಂತ ಕರೆಸ್ಕೊಂಡ ಅಂತ ನೀವು ನೆಮ್ಮದಿಯಾಗಿರುವುದನ್ನು ಮನಸ್ಸಿಗೆ ತರಬೇತಿ ಕೊಡಬೇಕು. ಈ ರೀತಿ ಬದುಕಲು ಕಲಿಯದಿದ್ದರೆ ಜೀವನ ದುಸ್ತರವಾಗುತ್ತೆ. ಇದ್ದಾಗ ಸಂತೋಷವಾಗಿರು, ಇಲ್ಲದೇ ಇದ್ದಾಗ ದುಃಖಿಸಬೇಡ ಅನ್ನೋದು ಇಲ್ಲಿ ಕೃಷ್ಣನ ಸಂದೇಶ. ಇಷ್ಟು ದಿನ ಅವರು ಪ್ರೀತಿ ಪಡ್ಕೊಂಡಿದೆಯಲ್ಲಪ್ಪ, ಸರಿ ಆಯಿತು, ಈಗ ಅವರು ಅವರನ್ನು, ಯಾಕಂದರೆ ಈಗ ಅವರು ಅಧರ್ಮಿಗಳಾಗಿದ್ದಾರೆ, ಕೆಟ್ಟವರಾಗಿದ್ದಾರೆ. ಈಗ ಇತ್ತೀಚೆಗೆ ನಮ್ಮ ಲೋಕಸಭೆಯಲ್ಲಿ, ಕೇಂದ್ರದ ಲೋಕಸಭೆಯಲ್ಲಿ ಯಾರೋ ಒಬ್ಬರು ಒಂದಷ್ಟು 2-3 ಯುವಕರು ಏನೋ ದಾಂಧಲೆ ನಡೆಸಿ ಏನೋ ಪುಡಿಯನ್ನೆಲ್ಲ ಎರಚಿ ಆ ಸಭೆಯಲ್ಲಿ ಅಥವಾ ಲೋಕಸಭೆಯಲ್ಲಿ ಏನೋ ದಾಂಧಲೆ ಮಾಡಿದರು, ನಾನ್ ಸೆನ್ಸ್ ಕ್ರಿಯೇಟ್ ಮಾಡಿದರು. ಅಂದರೆ ಅದೊಂಥರ ದೇಶದ್ರೋಹದ ಲೆಕ್ಕ. ಮೇಲ್ಮನೆ ಅಂತ ಏನು ಕರೀತಾರೆ, ಅಲ್ಲಿ ಒಂದಷ್ಟು ಪಾಪ ಯಾರೋ ಯುವಕರು ಏನೋ ದಾಂಧಲೆ ಮಾಡಿದರು ಅಂತ. ಆ ಹುಡುಗ ಮೈಸೂರಿನವನೇ ಆಗಿದ್ದ, ಅವ್ರ ತಂದೆಯನ್ನು ಈ ನ್ಯೂಸ್ ಚಾನಲ್ಗಳು ಹೋಗಿ ಕೇಳಿದ್ರು. ನೀವು ಕಲ್ಪನೆ ಮಾಡಿಕೊಳ್ಬೇಕು, ಆ ತಂದೆ ನಿಂತಿದ್ದಾನೆ, ನ್ಯೂಸ್ ಚಾನಲ್ಗಳು ಹೋಗಿ ಮಂದು ಮೈ ಕೇಳಿದ್ರು, ನೋಡಿ ನಿಮ್ಮ ಮಗ ಇಂಥ ದೇಶದ್ರೋಹದಂಥ ಕೆಲಸ ಮಾಡಿದ್ದಾನೆ, ಏನು ಹೇಳ್ತೀರಾ ಇದಕ್ಕೆ? ಈಗ ಒಂದು ಅವನು ತಪ್ಪು ಮಾಡಿದ್ದಾನೆ ಅನ್ನೋದು ಎಷ್ಟು ಸತ್ಯವೋ, ಹೆತ್ತ ಮಗ ಅನ್ನೋದು ಅಷ್ಟೇ ಸತ್ಯ. ನಾನು ಅಂದುಕೊಂಡಿದ್ದೆ
ಮೋಸ್ಟ್ಲಿ ಅಯ್ಯೋ ಬಿಟ್ಬಿಡಿ ಸರ್ ನಮ್ಮ ಮಗ ಅಂಥವನ್ನಲ್ಲ ಸರ್ ಅಂತ ಹೇಳ್ತಾರೆ ಈ ವ್ಯಕ್ತಿ ಅಂತ. ಅವರು ಹೇಳಿದ್ರು, ಸರ್ ವಿಚಾರಣೆ ಮಾಡಿ, ನನ್ನ ಮಗುಂದಿ ತಪ್ಪು ಅಂತ ಇದ್ದರೆ, ಅಂಥ ದೇಶದ್ರೋಹ ಇದೆ ಅಂತ ಗೊತ್ತಾದರೆ ಗಲ್ಲಿಗೇರಿಸಿ, ನಾನು ಖಂಡಿತ ಕೇಳಲ್ಲ ಅಂತ ಅವಯ್ಯ ಅಂದ್ರೆ. ನೋಡಿ, ಒಂದು ಇಡೀ ದೇಶದ ಅಂತರಂಗದ ಭದ್ರತೆಗೆ ಸವಾಲೊಡ್ಡುವ ಕೆಲವು ಯುವಕರ ದುಸ್ಸಾಹಸಗಳು ಅಥವಾ ದೇಶದ್ರೋಹದ ಕೆಲಸಗಳು ಒಂದು ಇಡೀ ದೇಶಕ್ಕೆ ತೊಂದರೆ ಕೊಡ್ತಾ ಇದೆ, ಅಥವಾ ಇಡೀ ದೇಶವನ್ನು ಆಳ್ತಕ್ಕಂತಹ ಮುಖ್ಯ ಸಂಸದರನ್ನು ಅಥವಾ ಇವರನ್ನು ಯಾರನ್ನೂ ಕೊಲ್ಲುವ ಉದ್ದೇಶ ಅವನಲ್ಲಿತ್ತು ಅನ್ನೋದಾದರೆ, ದೇಶದ್ರೋಹದ ಉದ್ದೇಶವನ್ನಲ್ಲಿತ್ತು ಅನ್ನೋದಾದರೆ ಅವನನ್ನು ಗಲ್ಲಿಗೆ ಇರಿಸಿ ನಾನು ಕೇಳಲ್ಲ ಅಂದ. ಅಂದರೆ ಮಗ ಅನ್ನೋ ಬಾಂಧವ್ಯವನ್ನು ತ್ಯಜಿಸಿ ನಾನು ಧರ್ಮವನ್ನು ಹಿಡಿಯೋದಿದೆಯಲ್ಲ, ಅದು ಸುಲಭವಾದ ಕೆಲಸ ಅಲ್ಲ. ಯಾವ ದ್ವಾಪರ ಯುಗದಲ್ಲಿ ಆ ಕುರುಡ ಧೃತರಾಷ್ಟ್ರ ತನ್ನ ಮಗ ದುರ್ಯೋಧನನಿಗೆ ಮಾಡಬೇಕಾದ ಆ ಧರ್ಮವನ್ನು ಹಿಡ್ಕೊಂಡು ದುರ್ಯೋಧನನ್ನು ಒಡೆದು ಬುದ್ಧಿ ಕಲಿಸಬೇಕಾದ ಧೃತರಾಷ್ಟ್ರ ಮಗನ ಮೇಲಿನ ಮೋಹಕ್ಕೋಸ್ಕರ ಧರ್ಮವನ್ನು ತ್ಯಜಿಸಿದ. ಆದರೆ ಈ ಕಲಿಯುಗದಲ್ಲಿ ಮೈಸೂರಿನ ಆ ವ್ಯಕ್ತಿ ತನ್ನ ಮಗ ತಪ್ಪು ಮಾಡಿದ್ದಾನ, ಗಲ್ಲಿಗೇರಿಸಿ ತೊಂದರೆ ಇಲ್ಲ, ದೇಶವನ್ನೇ ದೇಶಕ್ಕೆ ದ್ರೋಹ ಮಾಡೋ ಬುದ್ಧಿ ಇರೋ ಮಗ ನನ್ನ ಮಗನೇ ಅಲ್ಲ ಅಂತ ಹೇಳ್ದ. ಅಂದರೆ ಆ ಧೃತರಾಷ್ಟ್ರನಿಗೂ ಕಷ್ಟವಾದ ಈ ಕೆಲಸವನ್ನು ಈ ಕಲಿಯುಗದಲ್ಲಿ ಆ ಈ ಮೈಸೂರಿನ ಈ ವ್ಯಕ್ತಿ ಮಾಡ್ದಂಗೆ ನನಗನ್ನಿಸ್ತು. ಅಬ್ಬಬ್ಬ, ಅದಕ್ಕೊಂದು ಭಾಳ ದೊಡ್ಡ ತ್ಯಾಗ ಬೇಕು.